नान उर्गंपेटेली ब्रिज हाकिदीनि नान टैंक कट्टिदीनि अना नीनेनु टैंक कट्टिरोदु कांपौंड वाल नावन कट्टिदु टैंक नीवु कट्टिदि बिट बिटिदि कांपौंड यार कट्टोदु अवरिगे एक्स्ट्रा कूड कट्टकागिल्ल उर्गंपेट ब्रिज नावु पूजे माडिदु मुनिसिपालिटी इंद हाकिरोदु दासपेटेयल्लि नीवु हाकिल्ल सूम्न बरोद नावी इवर नाशन आगे ऊर फैक्ट्री तक बंद बंद सैकल ब्रिज हाकी ना टैंक कटिदी अना टैंक कटिद कांपौंड वाल नावन कटिद टैंक नहीं कटी बिटबिटी कांपौंड यार कटोद एक्स्ट्रा कूड़ा कटक आगे उर्गंपेट ब्रिज ना पूजे माद मुनिसिपालिटी हाकिरो दासपेटेली हाकिल सूम्न बरोद नावी इवर नाशन आगे ऊर फैक्ट्री तक बंद बंद टाइम नानूम सैकल तीन एस राजेंद्र साहेब यहाँ एल एनो यमी बंद गोर हाकि ना सैकल तल्दी फस्ट 1994 एलेक्षन नानु निम जोतेल सैकल तल आईम कष्ट ना कल ऊर नाशन आगे तिर्ग पोलिटिकल बेड़ ऊर इंप्रूवमेंट मेन केस ना जोतेल मातीवी अब इतमी अद्वीर ऊर नाशन आगे निम् पीरियडो इवे स्वल्प अर्थ मू ऐन चेंजु अंत ऐन चेंज आगे केस जन हो अदे तर मुनसाबी साहेब एम पी साहेब बीजेपी नोड़ ना निगे वोट आगे डिस्ट्रिक बहुत मुस्लिम वोट आगद आ टाइम सर नहीं बरो उर्गंपटी एर गिड हाकीम सर्विस गिड अस्टे अद बिंदोगबड़ गल अदू बेरे जेफर नान उर्गंपेट के जे एफ फस्ट डिविजन उर्गंपेट एंट वार्ड सर वार्ड डिविजन ऐन मीरा इन 100 रूपये नोट फंड तक बंद यारो रोड हाकीरा स्टेट गवर्नमेंट निंदो सेंट्रल गवर्नमेंट निंदो अल्ला निंदे केस जीरो अदे निगे रिक्वेस्ट माता नहीं फंड तक बंद केस यार अब्जेक्षन के जे एफ केस आगे केस आगे निम् फंडे बंद ऐन बंगारपेट रोड नो हे अंत बेमल मेल हईवे रोड निम्हे बरलवाबार हाँ अल के जे एफ एम एल मैडम हेल्ते और गवर्नमेंट इलान फंडे नमेंगे को के जे एफ रिटर्नगा विलेज ऐनता केस के इन 10 वर्ष यार मेल बंद टेन इयर्स इवर केस इन 10 वर्ष बिटो आमले केस स्टार्ट आगो इवर हेल्स 10 वर्ष केस नड़ीता है अंत एम एल बिटबिटू नहीं अदूर इूरा अंत अब टैंक नोड़े मटे उड़ीता नमेंगे ईनू गलीज मिटो टैंकली हाला अंत पोजिशन आ टाइम एम एल बंद टैंक कटिको टैंक कांपौंड हाकिर इवेल मन मन के नीर होता बोरी पाइपलाइन पाइपलाइन बोरू बोर हाकु नाकु वर्ष ना कौनसलर आगे नम मिसेस कौनसलर आगेबिट्टु एर वर्ष इन बोर हाकदीन हेल्द्रे और मूर्वर वर्ष नाकु वर्ष आयु वार्ड इपत् इपत् बोर को अस्ट बोर को नहीं प्रॉब्लम क्लियर आगे ना संडे नान नम मिसेस मुलबा होता बेतमल हम नोड़ा ऐरिया हर तुम्बिटे एस्टो वर्ष आगे नीर बंद नोड़ नावल नो वर्ष आगे चेना चेना बट तेपायत इशूर बंद बिल कार हत वर्ष नहीं सायता ना यहाँ एक्स एम एल एनो यहा मुनसामी बंद बोर हाकि एम पी आगे साहेब्रे इन प्रेसिडेंट आगे एम पी आगे सती एम एल ए साहेब केल्कोती महागणपतये नमः रूपं दर्शयामि भद्रं कर्णे विष्णयाम देवाः पद्मं पश्येम
ಇಲ್ಲಿ ಕೂತಿರೋರೆಲ್ಲ ವ್ಯಾಪಾರಸ್ಥರು. ನೀವು ನಿಮಗೆ ನೀವು ಎಷ್ಟು ವರ್ಷ ನೀವು ವ್ಯಾಪಾರ ಮಾಡ್ತಾ ಇದ್ದೀರೋ, ಎಷ್ಟು ವರ್ಷ ನೀವು ಎಮ್ ಎಲ್ ಎಗಳು ನೋಡ್ಕೊಂಡಿರ್ತೀರೋ, ನಿಮಗೆಲ್ಲ ಬಂದ್ಬಿಟ್ಟು ದೇವ್ರ ದಯಾಂದ ಇವತ್ತು ಒಂದು ಬಂಪರ್ ಪ್ರೈಸ್ ಅಂದರೆ ನಮ್ಮ ರೂಪಾ ಶಶಿಧರ್ ಮೇಡಮ್ ಒಬ್ಬೊಬ್ಬರು ನೆನೆಸ್ಕೋಬೇಕು. ಇವತ್ತು ಮಾರ್ಕೆಟ್ನಲ್ಲಿ 1800 ಅಂಗಡಿ ಇದೆ, ಆ ಅಂಗಡಿಗಳೆಲ್ಲ ಬಂದ್ಬಿಟ್ಟು ಮರು ಬಾಳು ಕೊಟ್ಟಿದ್ದು ನಮ್ಮ ಮೇಡಮ್ ಅವರು. ಅವ್ರಿಗೆ ಮೇಡಮ್ ಎಷ್ಟು ಪ್ರಯತ್ನ ಮಾಡಿದ್ರು ಅದಕ್ಕೆ ನಾವು ನಮಗೆ ಆಲೋಚನೆ ಮಾಡಿ ಇಂಥ ಮಾಡಬೇಕು. ಇಂಥ ಬಡವರ ಮಕ್ಕಳು 10,000 ಜನ ಇದ್ದಾರೆ ಮಾರ್ಕೆಟ್ರಲ್ಲಿ ಅಂತ ಫಸ್ಟು ಇಲ್ಲಿರೋರೆಲ್ಲ ಹೇಳಬೇಕು. ಇವಾಗ ನಾನು ಒಂದು ಯೂಟ್ಯೂಬ್ ಚಾನಲ್ ಅವ್ರಿಗೆಲ್ಲ ಹೇಳ್ತೀನಿ, ದಯಮಾಡಿ ಯಾರಾದರೂ ಒಂದು ಭೇಟಿ ಕೊಡಬೇಕು, ಒಂದು ಯೂಟ್ಯೂಬ್ನಲ್ಲಿ ಮಾತಾಡಬೇಕಾದ್ರೆ ನೀವು 10,000 ರೂಪಾಯಿ ಫಿಕ್ಸ್ ಮಾಡಬೇಕು. ಆವಾಗ ಬಂದ್ಬಿಟ್ಟು ಸುಳ್ಳು ಹೇಳೋದೆಲ್ಲ ಬಂದ್ಬಿಟ್ಟು ಅವರು ಯಾರು ಹೇಳಲ್ಲ, ನಿಜವಾಗ್ಲೂ ಹೇಳ್ತೀನಿ ನೋಡಿ. ಮೈಕ್ ಒಂದು ಸಿಕ್ಕಿದ್ರೆ ನೀವೇನೋ ಪುಕ್ಸಾಟಿನಲ್ಲಿ ಹಾಕ್ತೀರ ಅಂದ್ಬಿಟ್ಟು ಅವ್ರು ದೊಡ್ಡವ್ರು ಮಾಡ್ಬೇಕಂದ್ರೆ ಮೈಕ್ ತಗೊಂಡ್ರೆ ಸುಳ್ಳು ಹೇಳ್ತಾರೆ. ಅದು ಭಗವಂತ ಮೇಲೆ ಇದ್ದಾನೆ ಕೆಳಗಡೆ ಇದ್ದಾನೆ. ನಮ್ಮ ಮೇಡಮ್ ಹೋರಾಟ ಮಾಡೋ ಟೈಮಲ್ಲಿ ಒಂದು ನಾನು ಹೇಳ್ತಾ ಇದ್ದೆ, ಆ ಇದು ವರುಣ ಭಗವಾನ್ ಬಂದ್ಬಿಟ್ಟು ಆಶೀರ್ವಾದ ಮಾಡ್ತಾರೆ ನಮ್ಮ ಮೇಡಮ್ ಯಾವತ್ತಾದ್ರೂ ಇದು ಮಾಡಿ ಯಾವ ಒಂದು ಹೋರಾಟ ಮಾಡಲಿ ಅದು ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ನಾನು 2-3 ಹೋರಾಟಗಳು ಮಾಡಿದ್ದೀನಿ, ನೋಡಿದ್ದೀನಿ. ಮೇಡಮ್ ಜೊತೆನಲ್ಲಿ ಇದ್ದೀನಿ, ವರುಣ ಭಗವಾನ್ ಕಲಿಸ್ತಿದ್ದಾರೆ ನಮಗೆ. ಈ ಥರ ಎಮ್ ಎಲ್ ಎ ಸಿಕ್ತಿರೋದು ಒಂದು ಗಿಫ್ಟು ನೋಡಿ. ಮುಂದಿನ ಚುನಾವಣೆಯಲ್ಲಿ ಕೂಡ ಹೇಳ್ತೀನಿ, ಚಾಲೆಂಜ್ ಮಾಡಿ ನಮ್ಮ ರೂಪಾ ಶಶಿಧರ್ ಮೇಡಮ್ ಎಮ್ ಎಲ್ ಎ ಮಾತ್ರ ಅಲ್ಲ ಮಿನಿಸ್ಟರ್ ಆದರೆ ಆ ಕ್ಷೇತ್ರ ಬಂದ್ಬಿಟ್ಟು ಹೆಂಗೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಜನಗಳು ಬಂದ್ಬಿಟ್ಟು KGF-ನಲ್ಲಿ ಓದಿರೋರು. ನೀವು ಯಾಕೆ ಹೇಳ್ತೀನಿ ಅಂದರೆ ಇವಾಗ ಬಂದ್ಬಿಟ್ಟು ಮಾಯಾ ಮಂತ್ರದಿಂದ ಮಾತುಗಳು ಬೆಳೆಸೋದು ಜಾಸ್ತಿ ಆಗ್ಬಿಡುತ್ತೆ KGF-ನಲ್ಲಿ. ಇವಾಗ ಒಂದು ರಾಷ್ಟ್ರ ಪಕ್ಷದಲ್ಲಿ ಒಂದು ನ್ಯಾಷನಲ್ ಪಾರ್ಟಿನಲ್ಲಿ ನಮ್ಮ ಮೇಡಮ್ ಸುಮ್ಮನೆ ಅಲ್ಲ, ಅವ್ರ ತಂದೆ ಬಂದ್ಬಿಟ್ಟು 7 ಬಾರಿ ಅವರು MP ಆಗಿದ್ದು, ಇದು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದು. ಇವತ್ತು ಅವ್ರಿಗೆ ವಿಧಾನಸೌಧದಲ್ಲಿ ಮೇಡಮ್ಗೆ ಎಷ್ಟು ರೆಸ್ಪೆಕ್ಟ್ ಇದೆ ಅಂತ ಅಲ್ಲಿ ವಿಧಾನಸೌಧದಲ್ಲಿ ನೋಡೋರಿಗೆ ಗೊತ್ತು. ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು KGF-ನಲ್ಲಿ ಮೈಕ್ ಎತ್ಕೊಂಡು ಮಾಡಬೇಕು ಅಂಗನೆಲ್ಲ ಯಾವ MLA ಸರಿ KGF ಚರಿತ್ರೆನಲ್ಲಿ ಬಂದ್ಬಿಟ್ಟು ಅವ್ರು ಬಂದು 3 ವರ್ಷದಲ್ಲಿ 2 ವರ್ಷ ಕೊರೋನಾನಲ್ಲಿ ಅಸೆಂಬ್ಲಿ ಎಷ್ಟು ನಡೆದಿದೆ ಅದರಲ್ಲಿ KGF ಬಗ್ಗೆ ಯಾವ್ದು ಬಿಟ್ಟಿದ್ದಾರೆ ಹೇಳಿ. ನಿಮ್ ಮಾರ್ಕೆಟ್ ಬಂದು ಮಾರ್ಕೆಟ್ ಬಗ್ಗೆ ಅಸೆಂಬ್ಲಿನಲ್ಲಿ ಕರ್ನಾಟಕ ವಿಧಾನಸೌಧದಲ್ಲಿ ಮಾತಾಡಿರೋ MLA ನೀವ ಮನಸ್ಸಿಟ್ಕೊಂಡು ನೋಡಿ ಯಾರಾದ್ರೂ ಮಾತಾಡಿದಾರಾ? ನಿಮ್ನ ಕಾಪಾಡಬೇಕು ಅಂತ ಆ ವಿಧಾನಸೌಧದಲ್ಲಿ ನಿಮ್ ಮಾರ್ಕೆಟ್ ಪ್ರಶ್ನೆ ಬಂದ್ಬಿಟ್ಟು ಎತ್ತಿ ತೋರಿಸಿದ್ದು ಯಾರು? ನಮ್ಮ ಮೇಡಮ್. ಅದೇ ರೀತಿಯಲ್ಲಿ ನಮ್ಮ ಇದು ಮೈಸೂರಲ್ಲಿ ಕೆಲಸ ಮಾಡೋರಿಗೆ ಮನೆ ಇಲ್ಲ, ಗುಡಿಸಿಲಿನಲ್ಲಿ ಇದ್ದಾರೆ, ಅವರ ಹಟ್ಟಲ್ಲಿ ಇದ್ದಾರೆ, ಜನ ಕಷ್ಟ ಬೀಳ್ತಾ ಇದ್ರೆ 30,000 ಅಂತ ಆ ಫೋಟೋ ಸಮೇತ ಪ್ರೂಫ್ ಮಾಡಿ ಮಾತಾಡ್ಯಾರ MLA ಯಾರು? ಅವರೇ. ಇದು ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ ಏನೇನು ಅನಾಹುತ ಆಗುತ್ತೆ ಅದನ್ನು ಅವರು ಪಾಯಿಂಟ್ ಔಟ್ ಮಾಡಿದ್ದಾರೆ. ಎಲ್ಲ ಎಷ್ಟು ಸತಿ ಮಾತಾಡಿದಾರೆ, ಒಂದು ಅಸೆಂಬ್ಲಿ ನಡೆಯುವಾಗ ಒಂದು ಸತಿ ಆದರೂ ಅವ್ರಿಗೆ ಅವಕಾಶ ಕೊಡ್ತಾರೆ. ನಮ್ಮ ಮೇಡಮ್ ಮಾತಾಡೋದು ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಹಿರಿಯರು, ಅವರು ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ. ಏ ಒಳ್ಳೆ ಸಬ್ಜೆಕ್ಟ್ ಕೊಡ್ತಾರೆ, ಮೆಸೇಜ್ ಕೊಡ್ತಾರೆ. ಮೇಡಮ್ ಅವ್ರಿಗೆ ನಿಲ್ಸಂತ ಹೇಳ್ಬೇಡ್ರಿ, ಅವ್ರ ಯಶಸ್ಸು ಮಾತಾಡಿ ಅಂದ್ರೆ. ಯಾಕಂದ್ರೆ ಆ ಮೇಡಮ್ ಮಾತಾಡೋದ್ರಲ್ಲಿ ಅರ್ಥ ಇದೆ, ಮೆಸೇಜ್ ಇದೆ, ಇದು ಸಮಾಜಕ್ಕೆ ಏನ್ ಬೇಕು ಅದೆಲ್ಲ ಮಾತಾಡ್ತಾರೆ. ಕೇವಲವಾಗಿ ಸುಮ್ಮನೆ ಅದೆಲ್ಲ ಮಾತಾಡೋದಿಲ್ಲ ಮೇಡಮ್. ಇವಾಗ ಖಾನ್ ಬೈಗಳು ಹೇಳ್ಬಿಟ್ರು, ಸುಳ್ಳು ಹೇಳ್ಬಿಟ್ರು, ಜೂಟ್ ಬೋಲೆ ಬೈ ಬರೀ 40 ಲಾಕ್ಸ್ 40 ಲಾಕ್ ದಿ ಆಗಡ್ಕೋ ಓ ಭಯಕ್ಕೋ 2 ಕ್ರೋರ್ ಬೇಕೋ ಹೈ 2 ಕ್ರೋರ್ 2 ಕೋಟಿ ಕೊಟ್ಟಿದ್ವಿ. 2 ಕೋಟಿ ಕೊಟ್ಟಿದ್ದು ಅವ್ರಿಗೆ ಅವರು ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಇವಾಗ ಕೂಡ ನಮ್ಮ ಮೇಡಮ್ ಬರೋಕೆ ಮುಂಚೆ ನಮ್ಮ ಕೌನ್ಸಿಲ್ನ ಇಟ್ಟು
ನಮಗೆ ಬಂದ್ಬಿಟ್ಟು ಫುಲ್ ಅಡ್ವೈಸ್ ಕೊಟ್ಟಿದ್ದಾರೆ ಇನ್ನ 2 ತಿಂಗಳಲ್ಲಿ ನಿಮ್ಮ ಎಲ್ಲಾ ರೋಡ್ಸ್ ಅನ್ನು ಎಲ್ಲಾ ಡ್ರೈನೇಜ್ ಅನ್ನು ಎಲ್ಲಾ ಲೈಟ್ಸ್ ಅನ್ನು ಎಲ್ಲಾ ಮಾಡಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಒಬ್ಬೊಬ್ಬ ಕೌನ್ಸಿಲರ್ ಗೆ ತನ್ನ ಮಕ್ಕಳ ತರ 35 ವಾರ್ಡ್ ನಲ್ಲಿ ಇರುವವರಿಗೆಲ್ಲ ಬಂದ್ಬಿಟ್ಟು ನಾವು ಕಾಂಗ್ರೆಸ್ ಸರ್ಕಾರ ಇದ್ದೀವಿ ಹಂಗೇನ ಅಂತ ಇಲ್ಲ ಮೇಡಂ ಎಲ್ಲರಿಗೆ ಡಿವೈಡ್ ಮಾಡಿ ಎಲ್ಲರಿಗೆ ಸಮವಾಗಿ ಕೊಟ್ಟಿದ್ದಾರೆ ಸಮವಾಗಿ ಕೊಟ್ಟು ಕೇಜೆಸ್ ನಲ್ಲಿ ಇರುವವರೆಲ್ಲ ನಮ್ಮ ಬೆಂಬಲಿಗರು ನಮಗೆ ಮತ ಹಾಕಿ ಅವರು ಗೆಲ್ಸಿರುವವರಂತ ಒಂದು ರೀತಿಯಲ್ಲಿ 35 ವಾರ್ಡ್ಗೆ 35 ವಾರ್ಡ್ ಕರೆಕ್ಟ್ ಆಗಿ ಹಚ್ಚಿದ್ದಾರೆ 2 ಕೋಟಿ ರೂಪಾಯಿ ಅವರು ವಾರ್ಡ್ಗೆ ಬಂದಿದೆ ಕೆಲಸ ಬಂದ್ಬಿಡು ಇವಾಗ ನಮ್ಮ ಟೆಂಡರ್ ಕರೆಯೋದಾಗ್ಲಿ ಎಸ್ಟಿಮೇಟ್ ಆಗ್ಲಿ ನಮ್ಮ ಇಂಜಿನಿಯರ್ ಕೊರತೆ ಅದು ಇದು ಕೊರೋನಾ ನಲ್ಲಿ ಬ್ಯಾಕ್ ಹೋಗಿದೆಲ್ಲ ಇದು ಮಾಡಿದೆ ಅದೇ ರೀತಿಯಲ್ಲಿ ನಮ್ಮ ಉಪಾಧ್ಯಕ್ಷರು ಮೇಡಂ ಇದ್ದಾರೆ ಅವರು ವಾರ್ಡ್ಗೂ ಒಂದು 2 ಕಾಲ್ ಕೋಟಿ ಕೊಟ್ಟಿದ್ದೀವಿ ಇಲ್ಲಿ ಇವರು ಸತ್ಯೇಂದ್ರ ಸಾಹೇಬರು ಇದ್ದಾರೆ ಅವರಿಗೂ ಒಂದು 2 ಕಾಲ್ 2 ಕೋಟಿ ಕೊಟ್ಟಿದ್ದೀವಿ ಇವರು ಭಾಸ್ಕರ್ ಇದ್ದಾರೆ ಅವರು ಎಂಆರ್ಸಿ ಎಂಆರ್ಸಿ 2.5 ಕೋಟಿ ತಗೊಂಡ್ರು ನನಗೆ ಗೊತ್ತಿಲ್ಲ ಮೇಡಂ ಮೇಡಂ ಇದ್ದಾರೆ ನನ್ನ ಹತ್ರ ತಗೊಂಡ್ರು ಟ್ಯಾಂಕ್ ಸರ್ ಕೈ ತೋರಿಸಿ ನಾನಿರೋ ಟೈಮಲ್ಲಿ ಅಲ್ಲಿ ಹೋಗೋದು ಅಲ್ಲಿ ಇರೋ ಟೈಮಲ್ಲಿ ಇಲ್ಲಿ ಯಾಕಂದ್ರೆ ಊರು ಉತ್ತಾರ ಆಗ್ಲಿ ಅವರೇನು ಮನೆಗೆ ತಗೊಂಡು ಹೋಗಲ್ಲ ಅದೇ ರೀತಿ ನಮ್ಮ ಇವರು ನಂದಾಸ್ ಅವರು ವಾರ್ಡ್ ನಲ್ಲಿ ಬಂದ್ಬಿಟ್ಟು ಅವರು ಅದೇ ರೀತಿಯಲ್ಲಿ ಮಾತಾ ಇದ್ದಾರೆ ಎಲ್ಲರೂ ನಮ್ಮ ಕೌನ್ಸಿಲರ್ ಎಲ್ಲ ಬಂದಿದ್ದಾರೆ ನಮ್ಮ ದಯಾಶಾಗರ್ ಸರ್ ಬಂದಿದ್ದಾರೆ ನಮ್ಮ ಜರ್ಮನ್ ಬಂದಿದ್ದಾರೆ ಮಗಿ ಬಂದಿದ್ದಾರೆ ಎಲ್ಲ ಕೇಳಿ ಯಾವ ಅನ್ನದಾನದಲ್ಲಿ ಯಾವ ಸ್ಕೀಮ್ ನಲ್ಲಿ ನಾವು ಮುನ್ಸಿಪಾಲಿಟಿನಲ್ಲಿ ಬಂದ್ಬಿಟ್ಟು ಇಷ್ಟೊಂದು ಒಗ್ಗಟ್ಟಾಗಿ ಇಷ್ಟೊಂದು 80-70 ಕೋಟಿ ಇಟ್ಕೊಂಡು ನಾವು ಕೆಲಸ ಎಲ್ಲ ಮಾಡ್ತೀವಿ ಎದೆ ತಟ್ಟಿ ಹೇಳಲ್ಲ ನಾವು ನೀವು ಬೇರೆಯವರು ಮಾರ್ಕೆಟ್ ಅಲ್ಲಿ ಮೈಕ್ ಹಿಡಿದು ಎಲ್ಲರೂ ಮಾತಾಡಿದ್ದಾರೆ ನಾನು ನಮ್ದು ಉದ್ಯೋಗ ಕೊಟ್ಟರು ಮೇಡಮ್ ಆ ಮೇಡಮ್ ಹತ್ರ ಮೆಸೇಜ್ ಕೇಳ್ಕೊಳ್ತೀನಿ ನಿಜಾಂಶ ಕೇಳ್ಕೊಳ್ತೀನಿ ಏನ್ ಮಾಡ್ಬೇಕು ಮೇಡಮ್ ಅಂತ ಒಂದು ಆಲೋಚನೆ ಕೇಳ್ತೀನಿ ಆ ಮೇಡಮ್ ಈ ತರ ಮಾಡ್ಬೇಕು ಅಂತಾರೆ ಆ ರೀತಿನಲ್ಲೇ ಮಾಡ್ತೀವಿ ನಮ್ ಮಾಡಕ್ಕೆ ನಮ್ಗೆ ಶಕ್ತಿ ಇಲ್ಲ ಹೋಗ್ಬೋದು ನಮ್ಗೆ ಯೋಚನೆ ಇಲ್ಲ ಹೋಗ್ಬೋದು ಅವರು ಒಂದು ಹಿರಿಯ ಸ್ಥಾನದಲ್ಲಿ ಇದ್ದು ಆ ನಮ್ಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ ಅದರಿಂದ ಇವತ್ತು ಮಾರ್ಕೆಟ್ ಅಲ್ಲಿ ಇರೋ 10,000 ಜನರನ್ನ ತಿಳ್ಕೋಬೇಕು ಯಾರನ್ನ ತಿಳ್ಕೋಬೇಕಂದ್ರೆ ರೂಪಾ ಮೇಡಮ್ ಅವ್ರನ್ನ ತಿಳ್ಕೋಬೇಕು ಇವತ್ತು ನಮ್ಗೆ ಜಾತಿ ಇಲ್ಲ ಭೇದ ಇಲ್ಲ ಎಲ್ಲ ಮುಸ್ಲಿಂ ಕೂಡ ನಮ್ಮ ಸಹೋದರರೇ ನಾವೇನು ಬಿಜೆಪಿ ತರ ಬಂದ್ಬಿಟ್ಟು ಮಾವಿನಕಾಯಿ ಬೇಡ ಮಾಂಸ ತಗೋಬೇಡ ಹಂಗಿದ್ರಲ್ಲ ಪ್ರಾಣ ಕೊಡೋರು ನಿಮ್ಗೆ ನಮ್ಮ ಕೆಜೆಎಫ್ ನಲ್ಲಿ ಚರಿತ್ರ ಇದೆ ನಮ್ಮ ಅಣ್ಣ ತಮ್ಮ ತರ ಇರೋದು ಕೆಜೆಎಫ್ ನಲ್ಲಿ ಹಿಂದೂ ಮುಸ್ಲಿಂ ಅಂದ್ರೆ ಎಷ್ಟು ಚೆನ್ನಾಗಿರ್ತೀವಿ ಅದೇ ರೀತಿ ಕನ್ನಡ ಆಗ್ಲಿ ತಮಿಳು ಆಗ್ಲಿ ಸಹೋದರತ್ವ ಅಂದ್ರೆ ಕೆಜೆಎಫ್ ನಲ್ಲಿ ನೋಡಿದ್ದು ಈ ದುನಿಯಾ ಕಳ್ಬೇಕು ಈ ಲೋಕದಲ್ಲಿ ಇರೋರೆಲ್ಲ ಕಳ್ಕೋಬೇಕು ಆ ತರ ನಾವು ಇರೋದು ಇವಾಗ ಮುಸ್ಲಿಂ ಅವರು ಇದು ಮಾಡ್ತಾರ ಅದು ಮಾಡ್ತಾರೆ ಹಂಗನ್ ಹೇಳ್ಬಿಟ್ಟು ಆ ತರ ಎಲ್ಲ ಹೇಳೋದು ಮನ್ಸಾಕ್ಷಿ ಇರೋರು ಹೇಳೋರಲ್ಲ ಎಲ್ಲಾರನ್ನ ಬಂದ್ಬಿಟ್ಟು ದೇವ್ರು ಒಬ್ರೆ ಎಲ್ಲರೂ ಬೇಡ್ಕೊಳ್ಳೋರಿದ್ದು ನಮ್ಮ ಊರು ಚೆನ್ನಾಗಿರ್ಬೇಕು ನಮ್ಮ ನಗರ ಚೆನ್ನಾಗಿರ್ಬೇಕು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಳ್ತಾರೆ ಈ ಮಳೆ ಬೀಳೋದು ಬಂದ್ಬಿಟ್ಟು ಜಾತಿ ನೋಡಿ ಬೀಳುತ್ತ ಮಳೆ ಅಣ್ಣ ಬಂದ್ಬಿಟ್ಟು ಈ ಜಾತಿಯವನ್ನ ತಿನ್ಬೇಕು ಹಂಗಂತ ಇದೆಯಾ ಏನಿಲ್ಲ ದೇವ್ರ ದೃಷ್ಟಿ ಮಾಡಿರೋದು ಎಲ್ಲರಿಗೂ ನಾವೆಲ್ಲ ದೇವ್ರ ಮಕ್ಕಳು ನೀವೊಂದು ದೇವ್ರನ್ನ ಮುಗಿಬೋದು ನಾವು ಒಂದು ದೇವ್ರನ್ನ ಮುಗಿಬೋದು ಅದು ಬೇರೆ ವಿಷಯ ಆದ್ರೆ ಎಲೆಕ್ಷನ್ ಬಂದ್ರೆ ನಮ್ಮ ರೂಪಾ ಮೇಡಮ್ ನೀವು ಮುಗಿಲೇಬೇಕು ನಿಮ್ಗೆ ಆ ತರ ಮಾಡಿದ್ದಾರೆ ನಿಜವಾಗ್ಲೂ ನೀವು ಯೋಚನೆ ಮಾಡಿ ನೀವು ಕೂತ್ಕೊಂಡು ನಾನು ಹೇಳೋದು ಸುಳ್ಳೆ ಇದ್ರೆ ಒಲಗ ಮನ್ಸಿ ಬಂದ್ರೆ ಸುಳ್ಳು ಹೇಳ್ತಾರೆ ಹಂಗಂತ ಹೇಳ್ಬೋದು ಈ ಮಾರ್ಕೆಟ್ ವಿಚಾರ ನಲ್ಲಿ ಎದೆ ತಟ್ಟಿ ಹೇಳ್ತೀನಿ ಮೇಡಮ್ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಈ ಟೆಂಡರ್ ಆಗಿ ಅದು ಏನೇನು ನಾಶನ ಆಗ್ತಾ ಇತ್ತು ಆ ತರ ಆಗ್ತಾ ಇತ್ತು ಆದ್ರೆ ನಮ್ಗೆ ಅವ್ರ ಕರ್ಣೆ ಇಟ್ಟ ಮಾತಾಡೋ 1,000 ಮಾತಾಡ್ಲಿ ನಾವು ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ರೀತಿನಲ್ಲಿ ನಮ್ಗೆ ಆಲೋಚನೆ ಕೊಟ್ಟು ಇವತ್ತು ನಾವು ಏನೋ ಒಂದು ದಾರಿ ಮಾಡಿ ನೀವು ನಿಲ್ಸಿದ ಅಂತಂದ್ರೆ ಅದು ಮೇಡಮ್ನ ನೀವು ನಿಲ್ಸ್ಕೋಬೇಕು ಅದೇ ರೀತಿನಲ್ಲಿ ನಿಮ್ಗೆ ಕುತ್ತು ಕೊರತೆ ಇದ್ರೆ ಬನ್ನಿ ನಮ್ಮ ಹತ್ರ ಬನ್ನಿ ಮೇಡಮ್ ಹತ್ರ ಬನ್ನಿ ನಿಮ್ಗೆ ಏನೇನು ಬೇಕೋ ಅದೆಲ್ಲ ನಾವು ಸೌಕರ್ಯ ಮಾಡ್ತೀವಿ ನೆಕ್ಸ್ಟ್ ಬಂದ್ಬಿಟ್ಟು ಯಾಮಾರಬೇಡ್ರಿ ಈ ಮಾಯ ಮಾತುಗಳು ಹೇಳಿ ನೀವು ನೆಕ್ಸ್ಟ್ ಮೇಡಮ್ ಬಂದ್ಬಿಟ್ಟು ಮಿನಿಸ್ಟರ್ ಆಗೋ ಚಾನ್ಸ್ ಒಂದು ಮಿನಿಸ್ಟರ್ ಅಂದ್ರೆ ಆ ಕ್ಷೇತ್ರ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ ಸ್ಮಾರ್ಟ್ ಸಿಟಿ ಆಗ್ಲಿ ಬೇರೆ ಏನೇನಾಗ್ಲಿ ಆ ಡೆವಲಪ್ಮೆಂಟು ಇನ್ನು 6 ತಿಂಗಳಲ್ಲಿ ಕೆಜೆ ಬದಲಾವಣೆ ಮಾಡಿ ಮೇಡಮ್ ತೋರಿಸ್ತಾರೆ ಇದು 100% ನಾನು ಚಾಲೆಂಜ್ ಮಾಡಿ ತೋರಿಸ್ತೀನಿ ಇನ್ನ 70 ಕೋಟಿ ಕೆಲಸ ಮಾಡಿದ್ರೆ ಕೆಜೆ ಚರಿತ್ರೆ ಚೇಂಜ್ ಆಗುತ್ತೆ ಅದೇ ರೀತಿಯಲ್ಲಿ ಮೈಂಡ್ಸ್ ನಲ್ಲಿ ಯಾರ್ಯಾರು ಏನೇನೋ ಮಾತಾಡ್ತಾರೆ ಯಾವ ಸ್ಕೀಮ್ ನಲ್ಲಿ ಅವ್ರಿಗೆ ಮನೆ ಕೊಡಿಸ್ಬೇಕು ಯಾವ ಸ್ಕೀಮ್ ನಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಅವ್ರಿಗೆ ಆಲೋಚನೆ ಮಾಡೇ ಮಾಡ್ತಾರೆ ಸುಮ್ಮನೆ ಒಂದು ವೇದಿಕೆ ಸಿಕ್ಬಿಡುತ್ತೆ ಆ ವೇದಿಕೆನಲ್ಲಿ ಮೈಕ್ ಇಟ್ಕೊಂಡು ಏನೋ ಮಾತಾಡ್ಬೇಕಂತ ವೇದಿಕೆ ಅಧ್ಯಕ್ಷರಿಲ್ಲ ನಮ್ಮ ಶಾಸಕರಲ್ಲ ನಮ್ಮ ಇವರು ಯಾವತ್ತಾದ್ರೂ ಮೀಟಿಂಗ್ ನೋಡಿದ್ರೆ ನೀವು ಪಬ್ಲಿಕ್ ಮೀಟಿಂಗು ಯಾವ ಪೊಲಿಟಿಷಿಯನ್ ಅಲ್ಲಿ ಕಾಲಿಟ್ಟಿದ್ದಾರೆ ನೋಡಿದ್ರೆ ನೀವು ಯಾರಿಗಾದ್ರೂ ಸಪೋರ್ಟ್ ಮಾಡಿದಾರ ಯಾರಾದ್ರೂ ನಮ್ಮ ಪಕ್ಷದವ್ರು ಸಪೋರ್ಟ್ ಮಾಡಿದ್ರೆ ಉಗಿತಾರೆ ನೀವ್ ಹತ್ರ ತಪ್ಪು ಕೆಲ್ಸಕ್ಕೆ ಹೋಗ್ಬೇಡ್ರಿ ಎಲ್ಲರಿಗೂ ನ್ಯಾಯ ನೀತಿ ಅಂತ ಒಂದು ಪೊಲಿಟಿಷಿಯನ್ಗೆ ಒಂದು ಫೋನ್ ಮಾಡಲ್ಲ ಯಾಕಂದ್ರೆ ಎಲ್ಲರೂ ಒಬ್ಬರೇ ನೀನು ನಾನು ಹೊಡ್ಕೊಂಡ್ರೆ ಒಬ್ರಿಗೆ ಸಪೋರ್ಟ್ ಮಾಡೋರಲ್ಲ ಮೇಡಮ್ ಆ ರೀತಿಯಲ್ಲಿ ನಿಮ್ಗೆ ಹಿಂದಿನ ಕಾಲ
ಇಂದಿನ ನಿಮ್ಮ ಮಕ್ಕಳು ಬಹುಶಃ ನಿಮ್ಮ ಹಿಂದುಗಡೆ ಜನರೇಷನ್ ಚೆನ್ನಾಗಿರ್ಬೇಕಾದ್ರೆ ಮೇಡಮ್ ಒಂದು 5 ವರ್ಷ ಮಿನಿಸ್ಟರ್ ಆಗ್ಬಿಟ್ರೆ ಈ ಕೆಜಿಎಫ್ ಚರಿತ್ರೆನೇ ಬೇರೆ ಆಗ್ಬಿಡುತ್ತೆ. ಇದು ನಿಜವಾಗ್ಲೂ ಹೇಳ್ತೀನಿ ನಾನು, ಇದು ಸುಳ್ಳಲ್ಲ. ನೀವು ಬೇರೆಯವ್ರು ಬರ್ತಾರೆ ಅವ್ರು ಬರ್ತಾರೆ, ನೀವು ಯಾಮಾರಿ ಆ ಮಾತುಗಳೆಲ್ಲ ಇದು ಮಾಡಬೇಡಿ. ನಿಮ್ಮಿಂದ ಬಂದ್ಬಿಟ್ಟು ಮೇಡಮ್ ಇದ್ದಾರೆ, ಅವರು ನ್ಯಾಷನಲ್ ಪಾರ್ಟಿ ಅವರು ಶಾಸಕರಾಗಿ ಇದ್ದಾರೆ. ಇಂಥ ಸಮಯ ಏನೇನು ಕೆಲಸ ಮಾಡಬೇಕು ಎಲ್ಲರಿಗೂ ಎಲ್ಲರಿಗೂ ಈಗ ಐದು ಕಾಮ ಇದನ್ನೆಲ್ಲ ಹೇಳಿದ್ದಾರೆ ಮೇಡಮ್. ಆ ಬಿಷಪ್ನಲ್ಲಿ ಇರೋದಾಗಲಿ ಅಶೋಕ್ ನಗರ ಇರಲಿ ಅದೆಲ್ಲ ಬಂದ್ಬಿಟ್ಟು ಇನ್ನೂ ಒಂದು 2 ತಿಂಗಳ ಒಳಗಡೆ ಮೇಡಮ್ ಬಂದ್ಬಿಟ್ಟು ಮಾಡಬೇಕು ಅಂತ ಪರ್ಸನಲ್ ಆಗಿ ನಮ್ಗೆ ಕರೆದು ಇವತ್ತು ಕೂಡ ಅವರು ಯಾವ ಕಮಿಟಿಯವ್ರು ಬಂದರು ಅವ್ರ ಮುಂದೆ ಕೂಡ ಪ್ರಾಮಿಸ್ ಮಾಡಿದ್ದಾರೆ, ಅದನ್ನು ಮಾಡ್ತೀವಿ. ನಿಮ್ಗೆ ಏನೇ ಸೌಕರ್ಯ ಇದ್ರು ನೀವು ಬನ್ನಿ, ಮೇಡಮ್ ಹತ್ರ ಬನ್ನಿ, ನಮ್ಮ ಹತ್ರ ಬನ್ನಿ, ನಾವು ಬಂದ್ಬಿಟ್ಟು ನಿಮ್ಗೆ ಏನೇನು ಸೌಕರ್ಯ ಮಾಡಿಕೊಡ್ಬೇಕು ಎಲ್ಲ ಕೊಡ್ತೀವಿ. ಈ ರೋಡ್ ಕೂಡ ಮೇಡಮ್ ಅವರು 300 ಮೀಟರ್ ಹೇಳಿದ್ದಾರೆ, ನೀವು ಚಿಂತನೆ ಮಾಡಬೇಡಿ ಸಮಯ. ಮೇಡಮ್ ಬರೋ ಟೈಮಲ್ಲಿ ಮಾತಾಡ್ಕೊಂಡು ಬಂದ್ವಿ ನಾವು, ಈಗ ಇದು ಸ್ಕೀಮಲ್ಲಿ ಏನಿದೆಯೋ ಅಷ್ಟು ದೂರ ಹಾಕ್ತೀವಿ. ಮಿಗಿಲಿದು ಕೂಡ ಮೇಡಮ್ ಹತ್ರ ಯೋಚನೆ ಮಾಡಿ ಅದು ಯಾವ ಸ್ಕೀಮ್ನಲ್ಲಿ ಆಡಬೇಕು, ಅದು ಹೆಂಗೆ ಎಲ್ಲಿ ಮುಗಿಬೇಕು ಅಲ್ಲಿ ಎಂಡ್ವರೆಗೆ ಮುಗಿಸ್ಕೊಡ್ತೀನಿ ಅಂತ ನಾವು ದೇವಿ ಮೇಡಮ್ಗೆ ಹೇಳ್ತಾ ಇದ್ದೀವಿ, ಅವ್ರಿಗೆ ಹೇಳ್ತಾ ಇದ್ದೀವಿ, ಕರ್ನಾಟಕ ಸರ್ಗೆ ಹೇಳ್ತಾ ಇದ್ದೀವಿ. ಇವಾಗ ಎಲ್ಲರೂ ಇವರು ಒಗ್ಗಟ್ಟು ಕೂಡಿ ಈ ಮಸಾಲಕ್ಕೆ ಎಲ್ಲ ವಾರ್ಡ್ನಲ್ಲಿಂದ ಬರುತ್ತೆ, ಎಲ್ಲ ಕೌನ್ಸಿಲರ್ ಜವಾಬ್ದಾರಿ ಇರಬೇಕು. ಅದಕ್ಕೆ ಮಸಾಲ ಬಂದ್ಬಿಟ್ಟು ಒಬ್ರಿಗಂತ ಇಲ್ಲ, ಎಲ್ಲ ಪುಣ್ಯಾತ್ಮರು ನಾನು ಹೋದ್ರೂ ಬರಬೇಕು, ಇನ್ನು ಬೇರೆಯವ್ರು ಹೋದ್ರೂ ಅಲ್ಲೇ ಹುಡ್ಕೊಂಡು ಬರಬೇಕು. ಇದು ಒಂದು ದೇವಸ್ಥಾನ ಥರ, ನಮ್ಮ ಸತ್ತವರು ಪೂಜೆ ಮಾಡಿ ನಾವೆಲ್ಲ ಮಾಡೋದು, ಇದನ್ನು ಮಶಾನೇ ಹೇಳ್ಬೋದು. ಇದು ನಮ್ಮ ಹಿರಿಯವ್ರು ಮಲ್ಕೊಂಡಿರೋ ದೇವಸ್ಥಾನನೇ. ನಾನು ಹೆಚ್ಚಿಗೆ ಮಾತಾಡಿದರೆ ದಯವಿಟ್ಟು ಸೆನ್ಸಿ, ನಾನು ಹೇಳೋದ್ರಲ್ಲಿ ನಿಜ ಇದ್ರೆ ಯೋಚನೆ ಮಾಡಿ, ತಪ್ಪು ಇದ್ರೆ ಬೈಕಲ್ಲಿ. ಅದೇ ಥರ ನಾವು ಇಂಪ್ರೂವ್ಮೆಂಟ್ ಎಲ್ಲ ವಾರ್ಡ್ನಲ್ಲಿ ಸರಿ, ಎಲ್ಲ ಇದು ಕೌನ್ಸಿಲರ್ಗೂ ಸರಿ, ನಾವು ಎಲ್ಲರಿಗೂ ಸಮವಾಗಿ ಎಲ್ಲ ಕೆಲಸಗಳನ್ನು ಇನ್ನೂ 6 ತಿಂಗಳಲ್ಲಿ ಮಾಡಬೇಕಂತ ಮೇಡಮ್ ಕೂಡ ಇವತ್ತು ಮೀಟಿಂಗ್ ಮಾಡಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿಮ್ಗೆ ಎಲ್ಲ ಸೌಕರ್ಯವನ್ನು ಮಾಡಿಕೊಡ್ತೀವಿ ಅಂತ ನಮ್ಗೆ ಅವಕಾಶ ಕೊಟ್ಟದಕ್ಕೆ ತುಂಬಾ ಧನ್ಯವಾದ. ವೇದಿಕೆಯಲ್ಲಿ ಇರುವಂತ ನಗರಸಭೆ ಅಧ್ಯಕ್ಷರ ಆದಿಯಾಗಿ, ಉಪಾಧ್ಯಕ್ಷರ ಆದಿಯಾಗಿ, ಈ ಭಾಗದ ಕೌನ್ಸಿಲರ್ ಆಗಿರುವಂತ ದಿದಿ ತಸ್ಮೀನ್ ಬಾನು, ತಸ್ಮೀನ್ ಬಾನು ದೀದಿ ಬೋಲ್ತೀವಿ ನಾ, ಇಸ್ಲೇ ನಾಮ ತೋ ಜಾದಾ ಟೈಮ್ ಬುಲಾತಿ ನಹೀ ಅನ್ನೋ ದೀದಿ. ಜಬ್ ಭೀ ಮೇ ಆತಿ ಹೂ ಖಾನ್ ಬಾಯ್ ಬೋಲ್ತಿ ಹೂ, ದೀದಿ ಬೋಲ್ತಿ ಹೂ, ಮನ್ಸೆ ಬೋಲ್ತಿ ಹೂ, ಮನ್ಸೆ ಹೀ ಬೋಲ್ತಿ ಹೂ, ಬೋಲೋ ಖಾನ್ ಬಾಯ್. ಜಬ್ ಭೀ ಮೇ ಬಾತ್ ಕರ್ತಿ ಹೂ ಗುಸ್ಸಾ ಕರ್ತಿ ಹೂ ಖಾನ್ ಬಾಯ್ ಬೋಲ್ತಿ ಹೂ, ಹಾಂ ಮನ್ಸೆ ಬಾತ್ ಕರ್ತಿ ಹೂ ತಬ್ ಭೀ ಖಾನ್ ಬಾಯ್ ಬೋಲ್ತಿ ಹೂ, ಬೋಲ್ತಿ ಹೋ ನಹೀ ಬೋಲ್ತಿ ಹೂ. घर में सब लोग लड़ते हैं, बाद में वो भूल जाते हैं, छोड़ो लड़ने के बाद क्यों, हम आए लड़ना है, कभी कभी लड़ना है, कभी कभी अच्छे से बात करना है, कभी कभी साथ मिलके भी काम करना है, उस बात का मन में ज्यादा मत रखा करो. अनवर भाई और कूड़ा नमगे बहला वर्ष गोतिरोंतवरु अमीर भाई, ಆಮೇಲೆ ನನಗೆ ನಜೀರ್ ಸರ್ ಬಗ್ಗೆನೂ ಕೂಡ ತುಂಬ ಗೌರವ ಇದೆ, ಅಪಾರವಾದ ಗೌರವ ಇಟ್ಕೊಂಡಿದ್ದೀನಿ. ಒಳ್ಳೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನನ್ನನ್ನು ಕರೆದು ಗೌರವಿಸ್ತಾರೆ, ಏನಾದರೂ ವಿಚಾರ ಇದ್ದಾಗ ಮಾಡಿ ಅಂತ ಕೂಡ ಹಿರಿಯರಾಗಿ, ಏನೇ ಡಿಫರೆನ್ಸಸ್ ಯಾರ ಮಧ್ಯೆ ಇದ್ದರೂ ಕೂಡ ಹಿರಿಯರಾಗಿ ಒಂದು ಕೆಲವೊಂದು ವಿಚಾರಗಳಲ್ಲೂ ನನಗೂ ಏನಾದರೂ ಮಾರ್ಗದರ್ಶನ ಕೊಟ್ಟಾಗ ಅದನ್ನು ನಾನು ಗೌರವದಿಂದ ಕೂಡ ನೋಡಿದ್ದೀನಿ. ಇವತ್ತು ಎಲ್ಲ ನಗರಸಭೆ ಸದಸ್ಯರು ಈ ವೇದಿಕೆ ಹಂಚ್ಕೊಂಡಿರೋದು ನೋಡಿ, ಕುಮಾರ್ ಅಣ್ಣ ಇರ್ಬೋದು, ಭಾಸ್ಕರ್ ಅಣ್ಣ ಇರ್ಬೋದು, ಕರ್ಣಾಕರ್ ಇರ್ಬೋದು, ಅದಾದಮೇಲೆ ಶಕ್ತಿವೇಲು, ನಂದ, ಜಫರುಲ್ಲಾ, ಜರ್ಮನ್ ಅಲ್ಲಿ ಜರ್ಮನ್, ದಯಾಶಂಕರ್, ಮಗಿ, ಎಲ್ಲ ಯೂತ್ ಕಾಂಗ್ರೆಸ್ಸಲ್ಲಿರುವಂಥ ಎಲ್ಲ ಟೀಮ್ ಇರ್ಬೋದು, ಇವ್ರು ಎಲ್ಲರನ್ನೂ ನೋಡಿದ್ರೆ ನನಗೆ ಏನು ಖುಷಿ ಆಗುತ್ತೆ ಅಂದರೆ, ಇವ್ರು ಯಾವತ್ತೋ ಒಂದಿನ ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಮಾಡಿದ್ರೆ ನಮಗೆ ಗೌರವ ಬರುತ್ತೆ ಅಂತ ಯಾವುದೋ ಒಂದು ರೀತಿಯಲ್ಲಿ. ಅಜ್ಗರ್ ಬಾಯ್ ಅಂದರೆ ನನಗೆ ತುಂಬ ಇಷ್ಟ, ಯಾವತ್ತೂ ಬಾಯಿ ತೆಗೆದು ಮಾತಾಡಲ್ಲ, ತುಂಬ ಕಷ್ಟಪಡ್ತಾರೆ, ಅವನ್ನೆಲ್ಲ ನೋಡಿದಾಗ ನಂಗೆ ತುಂಬ ರೆಸ್ಪೆಕ್ಟ್ ಇದೆ. ಆದರೂ ನನ್ನ ಜೊತೆ ಯಾವಾಗಲೂ ವಾರದಲ್ಲಿ ಒಂದಿನ 2 ದಿನ ನಾನು ನೋಡ್ಕೊಂಡು ಹೋಗ್ತೀನಿ, ಅಹಮದ್ನ ನೋಡ್ತೀನಿ, ಅಜ್ಗರ್ ಬಾಯ್ನ ನೋಡ್ತೀನಿ, ಬಟ್ ನಾವೇನು ಜಾಸ್ತಿ ಮಾತಾಡ್ಕೊಳ್ಳಲ್ಲ, ಬಟ್ ಅವರು ತುಂಬ ಕಷ್ಟಜೀವಿ, ದೇವರು ಅವ್ರನ್ನ ಚೆನ್ನಾಗಿಡಬೇಕು ಅಂದ್ಕೊತ ಇರ್ತೀನಿ ಯಾವಾಗಲೂ ನನ್ನ ಮನಸ್ಸಿಂದ ಅಂದ್ಕೊತೀನಿ. ಅವರು ಯಾವತ್ತೂ ರಾಜಕೀಯ ಮಾಡಲ್ಲ, ಏನಿದ್ರೂ ಕಷ್ಟಪಡ್ತಾರೆ, ಯಾರು ಹೇಳಿದ್ರೂ ಒಳ್ಳೆ ಮನಸ್ಸಿಂದ ಮಾಡೋಕ್ಕೆ ಹೋಗ್ತಾರೆ. ಆ ಥರವರು ನನ್ನ ಮಧ್ಯೆ ತುಂಬ ಜನ ನಾನು ನೋಡಿದ್ದೀನಿ. ನಮ್ಗೆ ನೀವಂದರೆ ತುಂಬ ಗೌರವ ಇದೆ, ಪ್ರೀತಿನೂ ಇದೆ, ಏನಾಗುತ್ತೆ ಆ ಕೆಲಸ ಮಾಡೋ ಅಂಥದ್ರಲ್ಲಿ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಇವರಿಷ್ಟೆಲ್ಲ ಹೇಳ್ತಾ ಇದ್ರಲ್ಲ, 50 ಕೋಟಿ ಇದೆ, 60 ಕೋಟಿ ಇದೆ, ಎಲ್ಲಿದೆ ಆ ಫಂಡ್? ಪೇಪರ್ಸಲ್ಲಿದೆ,
ಇನ್ನ ಟೆಂಡರ್ ಮಾಡಿಸಬೇಕಾಗಿದೆ. ಇವ್ರ ಡ್ಯೂಟಿ ಆಗಿದೆ, ಯಾರ ಡ್ಯೂಟಿ ಡೇಟ್, ಆ ಫಂಡ್ಸ್ ಎಲ್ಲ ನಗರೋತ್ಥಾನದಿಂದ ಬಂದಿರುವಂಥ 40 ಕ್ರೋರ್ಸು, ಎಸ್ ಎಫ್ ಸಿಯಿಂದ ಬಂದಿರುವಂಥದ್ದು, 15 ಫೈನಾನ್ಸಿಂದ ಬಂದಿರುವಂಥದ್ದು, ಈಗ ಇವರಿಗೆ ರೆಡಿ ಗ್ರ್ಯಾಂಟ್. ಹೊಸದಾಗಿ ನಗರಸಭೆ ಬೋರ್ಡ್, ಹೊಸ ಬೋರ್ಡ್ ಬಂದಾದಮೇಲೆ 10 ಕೋಟಿ ಅಷ್ಟೇ ಟೆಂಡರ್ ಆಗಿದೆ. 10 ಕೋಟಿದಷ್ಟೇ ವರ್ಕ್ಸ್ದು ಈಗ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಇನ್ನು 65 ಕ್ರೋರ್ಸ್ KGFಅಲ್ಲಿ ಟೆಂಡರ್ ಪ್ರೋಸೆಸ್ ಆಗಬೇಕು. ಎಲ್ಲ ವಾರ್ಡ್ಸಲ್ಲಿ ಏನು ದುಡ್ಡು ಕೊಟ್ಟಿದ್ದೀವಿ ಅಂತ ಇದ್ದಾರೆ, ಅದು ಗ್ರ್ಯಾಂಟ್ಸು ನಗರಸಭೆಗೆ ಬಂದಿರೋದು, ಡೆವಲಪ್ಮೆಂಟ್ ಗ್ರ್ಯಾಂಟ್ಸ್. ಒಂದು 3 ಗ್ರ್ಯಾಂಟ್ಸ್ ಬರುತ್ತೆ, 15 ಫೈನಾನ್ಸ್ ಬರುತ್ತೆ, ಎಸ್ ಎಫ್ ಸಿ ಗ್ರ್ಯಾಂಟ್ಸ್ ಬರುತ್ತೆ, ನಗರೋತ್ಥಾನ ಗ್ರ್ಯಾಂಟ್ಸ್ ಬರುತ್ತೆ. ಆ 3 ಹೆಡ್ಡಲ್ಲಿ ಬಂದಿರೋಂಥ ಗ್ರ್ಯಾಂಟ್ಸು ಈವರೆಗೂ ಟೆಂಡರ್ ಪ್ರೋಸೆಸ್ ಆಗಿಲ್ಲ. ಬಟ್ ನಾನು ಇವತ್ತು ಅಫಿಷಿಯಲ್ ಮೀಟಿಂಗ್ ತೊಗೊಂಡಾಗ ಕಮಿಷನರು ಇದ್ದರು, ನಗರಸಭೆ ಅಧ್ಯಕ್ಷರು ಇದ್ದರು, ಎಲ್ಲ ಕೌನ್ಸಿಲರ್ಸು ನನ್ನ ಜೊತೆಯಲ್ಲಿ ಇದ್ದರು. ಆಗ ನಾವು 15 ದಿನ ಸಮಯ ಕೇಳಿದ್ದಾರೆ ಫುಲ್ ಟೆಂಡರ್ ಪ್ರೋಸೆಸ್ ಮಾಡಲಿಕ್ಕೆ, ಫೀಲ್ಡ್ ವಿಸಿಟ್ ಮಾಡಿ ಯಾವ್ಯಾವುದು ಇವಾಗ ಹೇಳ್ತಾ ಇದ್ರು ನಮ್ಮ ಖಾನ್ ಬಾಯ್, ಏನೇನು ಕೆಲಸ ಮಾಡಿಸಿದ್ದೀನಿ, ಯಾವ್ಯಾವ ಕೆಲಸ ಇವತ್ತು ನಗರಸಭೆ ಮುಂದೆ ಇದೆ ಮಾಡೋ ಅಂತ ವಿಚಾರ ಅಂತ. ಅದೇ ಥರ ಪ್ರತಿಯೊಬ್ಬ ಕೌನ್ಸಿಲರ್ಸು ಎಲೆಕ್ಟ್ ಆಗೋಕ್ಕೆ ಮುಂಚೆ ನಿಮ್ಮ ಮುಂದೆ ಮಾತು ಕೊಟ್ಟಿರ್ತಾರೆ, ನಾನು ಈ ರೋಡ್ ತರ್ತೀನಿ, ಈ ಕೆಲಸ ಮಾಡ್ತೀನಿ, ಕಾಂಪೌಂಡ್ ಹಾಕ್ತೀನಿ ಅಥವಾ ಇನ್ನೊಂದು ಕೆಲಸ ಮಾಡ್ತೀನಿ ಅಂತ. ಜೋ ವಾದಾ ಕ್ಯಾ ಹೇ ಆಪ್ ಲೋಗೊಂಕೋ, ಆಪ್ ಸಬ್ಕೆ, ಆಪ್ ಸಬ್ಕೋ ಕುಛ್ ನಾ ಕುಛ್ ವಾದಾ ಕರ್ನಾ ಹೇ, ಮೇ ಬಿ ಕರ್ತಿ ಹೂ ಉನ್ ಲೋಗ್ ಬಿ ಕರ್ತೆ, ಉಸ್ಕೋ ವಾದಾ ಕೈಸೆ ಪೂರಿ ಹೋ ಜಾಯೇಗಾ, ಉಸ್ಕೋ ಫಂಡ್ ಢೂಂಢನಾ ಹೈ, ವೋ ಫಂಡ್ ಕಿಸಿ ಕುಛ್ ಎಡ್ ಮೇ, ಏಕ್ ಮೇ ಡ್ರೈನ್, ಏಕ್ ಮೇ ರೋಡ್, ಏಕ್ ಮೇ ಪಾನಿ ಕಾ, ಕುಛ್ ಸವಲತ್ ಕರ್ನೆ ಕೆ ಲಿಯೇ ಕುಛ್ ಪೈಸಾ ಢೂಂಢನಾ ಪಡ್ತಾ ಹೈ, ಢೂಂಢ ಕೆ ಲಾನಾ ಪಡ್ತಾ ಹೈ, ಲಾ ಕೆ ಉಸ್ಕೋ ಟೆಂಡರ್ ಪ್ರೋಸೆಸ್ ಕರ್ನಾ ಪಡ್ತಾ ಹೈ, ಪೂರಾ ಟೆಂಡರ್ ಪ್ರೋಸೆಸ್ ಹೋನೇ ಕೆ ಬಾದ್ ಮೇ ಜೋ ಜೋ ಕಂಟ್ರಾಕ್ಟರ್ ಜೋ ಕಾಮ್ ಉನ್ಕಾ ಉನ್ಕಾ ಪಡ್ತಾ ಹೈ, ಉನ್ಕಾ ಕಾಮ್ ಲೇನೆ ಕಾ ಪೂರಾ ಏಕ್ ಏಕ್ ಟೀಮ್ ಹೈ ವೋ, ವೈಸೆ ಹಿ ನಹೀ ಹೋ ಜಾತಾ ಹೈ, ಫಂಡ್ ಮಿಲ್ನೆ ಕೆ ಕಾಮ್ ನಹೀ ಹೋ ಜಾಯೇಗಾ, ಫಂಡ್ ಮಿಲ್ನೆ ಕೆ ಬಾದ್ ವೋ ಫಂಡ್ ನಗರಸಭೆ ಆನೆ ಕಾ ಬಾದ್ ಉಸ್ಕೋ ಟೆಂಡರ್ ಪ್ರೋಸೆಸ್ ಕರ್ನಾ ಪಡ್ತಾ ಹೈ, ಪೂರಾ ಟೆಂಡರ್ ಪ್ರೋಸೆಸ್ ಕರ್ನೆ ಕೆ ಲಿಯೇ ಏಕ್ ಮಹಿನಾ ಹೋ ಜಾತಾ ಹೈ, ದೋ ಮಹಿನಾ ಹೋ ಜಾತಾ ಹೈ, ಉಸ್ಕೆ ಬಾದ್ ಮೇ ಉಸ್ಕಾ ಕಾಮ್ ಕರ್ವಾನಾ ಹೀ ಏಕ್ ಏ ಬಡಾ ಕಾಮ್ ಹೈ, ಫಂಡ್ ಲಾನಾ ಏಕ್ ಬಡಾ ಕಾಮ್ ಹೈ, ಬಾದ್ ಮೇ ವೋ ಕಾಮ್ ಕರ್ವಾನಾ ಭೀ ಏಕ್ ಬಡಾ ಕಾಮ್ ಹೈ, ಅಚ್ಚಾ ಸ್ಟಾಫ್ ನಹೀ ರಹಿತು, ಅಚ್ಚಾ ವಾಲಾ ಇಂಜಿನಿಯರ್ ನಹೀ ರಹಿತು, ವೋ ಕಾಮ್ ಠೀಕ್ ಸೆ ನಹೀ ಹೋ ಜಾಯೇಗಾ, ಉಸ್ಕೋ ಪೀಚೆ ಪಡ್ನಾ ಹೈ, ಅಭಿ ಆಜ್ ವಹಿ ಹೋಮ್ವರ್ಕ್ ಹಮ್ ಸಬ್ ಲೋಗ್ ಕಿಯಾ, ಇಸ್ಕೆ ಪೆಹ್ಲೆ ಆನೆ ಕೆ ಪೆಹ್ಲೆ ಪೂರಾ ಹೋಮ್ವರ್ಕ್ ವಹಿ ತಾ, 10 ಕ್ರೋರ್ ಕಾ ಕೈಸೆ ಕಾಮ್ ಕರ್ನಾ, ಉನ್ಸೆ ಕೈಸೆ ಕಾಮ್ ಲೇನಾ, ಅಭಿ ಜೋ ಟೆಂಡರ್ ಹೋ ಗ್ಯಾ ಉನ್ಕಾ ವೋ ಕಾಂಟ್ರಾಕ್ಟರ್ ಕಾ ಕಾಮ್ ಕೈಸಾ ಕರ್ನಾ, ವೋ ಪೂರಾ ಉನ್ಕಾ ಹೋನೆ ಕಾ ಬಾದ್ ಉನ್ಸೆ ಕೈಸಾ ಹಮ್ ಕಾಮ್ ಲೇನಾ, ಉಸ್ಕಾ ಕಾಮ್ ಬಾಕಿ ಹೈ, ವೈಸೆ ಯೇ ಕಾಮ್ ಜೋ ಟೆಂಡರ್ ಹೋ ಗ್ಯಾ ವೋ ಕಾಮ್, ಔರ್ ಫಿರ್ ಟೆಂಡರ್ ಹೋನೇ ಕಾ ದೋನೋ ಕಾಮ್ 70 ಕ್ರೋರ್ಸ್ ಕಾ ಹೈ, 70 ಕ್ರೋರ್ಸ್ ವೋ ಪೂರಾ 70 ಕ್ರೋರ್ಸ್ ಕಾಮ್ ಕರ್ ದಿಯಾ ತೋ ಕೆ ಜಿ ಎಫ್ ಮೇ ಅಚ್ಚಾ ವಾಲಾ ಡೆವಲಪ್ಮೆಂಟ್, ವೋ ಬದಲಾ ದೇಖ ಸಕ್ತೆ ಹಮ್ ಸಬ್ ಲೋಗ್, ಬದಲಾ ಜೋ ಬದಲಾ ಹಮ್ ದೇಖನಾ ಚಾಹತಿ ಹೂ, ಮೇ ದೇಖನಾ ಚಾಹತಿ ಹೂ ಏ ಮಾ ಹೋನೆ ಕೆ ಬಾದ, ಏ ಮಾ ಕೆ ಜೈಸೆ ಮೇ ಕೆ ಜಿ ಎಫ್ ಕೋ ದೇಖ ರೇ, ಏಕ್ ಮಾ ಹೋನೆ ಕೆ ಬಾದ ಮೇ ಕೈಸಾ ವೋ ಏಕ್ ಟೌನ್ ಕೋ ಮೇ ಕೈಸಾ ರಖನಾ ಹೈ, ಕ್ಯಾ ಕಾಮ್ ಕರ್ನಾ ಹೈ, ಕ್ಯಾ ಕಾಮ್ ಇಸ್ಕೋ ಇಂಪಾರ್ಟೆಂಟ್ ಕರ್ಕೆ ಕರ್ನಾ ಹೈ, ಮೇ ಐಸೆ ಯೋಚನ್ ಕರ್ಕೆ, ಅಭಿ 900 ಎಕರ್ಸ್ ಲ್ಯಾಂಡ್ ಭೀ ಮಿಲ್ ಗಯಾ, ಉಸ್ಕೋ ಗೌರ್ಮೆಂಟ್ ಪೈಸಾ ನಹೀ ದೇನಾ ಹೈ, ವೋ ಗೌರ್ಮೆಂಟ್ ಕೆ ಲ್ಯಾಂಡ್ ಹೈ, ವೋ ಪೆಹ್ಲೆ BEML ಕೋ ದಿಯಾ ತಾ, 2000 ಎಕರ್ಸ್ BEML ಕೋ ದಿಯಾ ತಾ, ವೋ 2000 ಎಕರ್ಸ್ ಲ್ಯಾಂಡ್ ಕೋ ವೋ ಲೋಗ್ ಯುಟಿಲೈಜ್ ನಹೀ ಕ್ಯಾ, ವೋ 900 ಎಕರ್ ಲ್ಯಾಂಡ್ ಯುಟಿಲೈಜ್ ನಹೀ ಕ್ಯಾ, ಅಭಿ ವೋ ಗೌರ್ಮೆಂಟ್ ಕೆ ಪಾಸ್ ಮೇ, ವೋ ಪೆಹ್ಲೆ ಗವರ್ನರ್ ನೇ ಇಸ್ಕೋ ಇಂಡಸ್ಟ್ರಿಯಲ್ ಪರ್ಪಸ್ ಕೆ ಲಿಯೇ ವೋ 2000 ಎಕರ್ಸ್ ಲಿಯಾ, ಅಭಿ ಹಮ್ ವಾಪಸ್ ಲೇ ಲಿಯಾ ತೋ ಭೀ ಉಸ್ ಲ್ಯಾಂಡ್ ಕೋ ಜೋ 997 ಎಕರ್ಸ್ ಕೋ ಇಂಡಸ್ಟ್ರಿಯಲ್ ಪರ್ಪಸ್ ಕೋ ದೇನಾ ಹೈ, ಕಿಸಿ ದೂಸರೆ ಕೋ ನಹೀ ದೇ ಸಕ್ತೆ, ಏಸಾ ಹೈ ವೋ ಕಂಡೀಷನ್, ಗೌರ್ಮೆಂಟ್ ಜೋ ಫ್ರೀ ಲ್ಯಾಂಡ್ ಏ ಕಂಪನಿ ಕೋ ದಿಯಾ, ವೋ ಕಂಪನಿ 20 ಸಾಲ್ಸೆ 30 ಸಾಲ್ಸೆ ಯುಟಿಲೈಜ್ ನಹೀ ಕರ್ನೆ ಕೆ ಬಾದ ಉಸ್ಕೋ ಅಭಿ ಗೌರ್ಮೆಂಟ್ ವಾಪಸ್ ಲೇ ಲಿಯಾ, ವೋ ಪ್ರೋಸೆಸ್ ಹಮ್ನೆ ಕಿಯಾ, ಖುದ್ ಕಿಯಾ ಹಮ್ನೆ, 1 ಇಯರ್ ಹೋ ಗ್ಯಾ, ವೋ ಲ್ಯಾಂಡ್ ಹಮ್ನೆ ವಾಪಸ್ ಲೇ ಲಿಯಾ, ಅಭಿ ಕಹಾ ಹೈ ವೋ ಲ್ಯಾಂಡ್ ಪೂರಾ ವೋ ಪೈಲಟ್ ಕೆ ಸಾಥ್ ಪಾಸ್ ಮೇ ಹೀ ಹೈ, ವೋ 900 ಎಕರ್ಸ್ ವೋ ಪೈಲಟ್ ಕಾ ವೋ ಆಸ್ ಪಾಸ್ ಮೇ ಹೀ ಹೈ ವೋ ಲ್ಯಾಂಡ್, ಉಸ್ಮೇ ವೋ ಇಂಡಸ್ಟ್ರೀಸ್ ಕಾ ತೋ 50,000 ಪೀಪಲ್ ಕೋ ಕಾಮ್ ದೇ ಸಕ್ತೆ ಹೈ, ದಿಲ್ವಾ ಸಕ್ತೆ ಹೈ, ಕುಚ್ ಅಚ್ಚಾ ವಾಲಾ ಕಂಪನಿ ಆಯ್ತು, ವೋ ಪ್ರಪೋಸಲ್ ಭೀ ಹಮ್ ಗೌರ್ಮೆಂಟ್ ಮೇ ರಖೆ, ಆಪ್ಕಾ ಲ್ಯಾಂಡ್ ಹೈ, ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ಹೈ, ಇದರ್ ತೋ ಪೆಹ್ಲೆ ಸೆ ಪಬ್ಲಿಕ್ ಸೆಕ್ಟರ್ಸ್ ಹೈ, ಬಹುತ್ ಎಜುಕೇಟೆಡ್ ಹೈ, ವೆಲ್ ಎಜುಕೇಟೆಡ್ ಹೈ, ಆಪ್ಕೋ ಇತ್ನಾ ಇನ್ಫ್ರಾಸ್ಟ್ರಕ್ಚರ್ ಹೈ, ಕ್ಯೂ ನಹೀ ಆತೆ ಆಪ್ ಕೆ ಜಿ ಎಫ್ ಕೋ, ವಹಿ ಮೇರಾ ರಿಕ್ವೆಸ್ಟ್ ಹೈ, ಪೆಹ್ಲಾ ರಿಕ್ವೆಸ್ಟ್ ವಹಿ, ಹಮಾರಾ ಲ್ಯಾಂಡ್ ಹೈ, ಅಚ್ಚಾ ಎಜುಕೇಟೆಡ್ ಮಿಲ್ತಾ ಹೈ,
थोड़ा ट्रेनिंग, इसके पहले पब्लिक सेक्टर्स माइनिंग में काम किया, लोगों का एक्सपीरियंस है, बीएमएल में काम करने लोगों को कुछ अच्छा वाला एक्सपीरियंस है। जो पढ़े लिखे लोग क्यों बाहर आना, बेंगलुर क्यों आना, चेन्नई क्यों जाना, इधर ही नहीं क्यों करते। वैसे मैं प्रपोजल तो रखे हूँ, 1000 acres में काम किया तो इतना लोगों का हम काम दे सकते हैं, कुछ अच्छा वाला पब्लिक सेक्टर्स लेके आना, नहीं तो कुछ प्राइवेट कंपनीज को इधर लेके आना, उनको कुछ अच्छा कंडीशन करके लोकल वालों को काम मिलना है। वैसे एक कंडीशन डाल के कुछ कंपनी को दे दो, टाटा कंपनी को दे दो, कुछ अच्छा वाला कंपनीज को इधर प्रपोज करो। वैसे मैं हर बार मिलके गवर्नमेंट को, सीएम को, इंडस्ट्रीज मिनिस्टर्स को प्रपोजल दे रहा हूँ, मैं कुछ करूँगा, मैं अच्छा ही करूँगा। वो इसीलिए मैं करूँगा, किसी को डांटने के लिए, किसी के साथ बोल के मैं कुछ कर रहा हूँ, वैसे नहीं। लोग मुझे विश्वास करके एक बार एक चांस दिया है, उनका वादा पूरा करना है, उनसे आशीर्वाद से मैं इधर हूँ, उनका वादा पूरा करने के लिए मैं काम करना है। अभी इस रोड का 30 लाख डाले है बोल रहे हैं, 30 लाख से काम नहीं होगा, 300 meters नहीं है, 750 meters है, 30 लाख से काम नहीं होगा। मगर जब अभी 30 लाख में कितना काम होता है करने का, बाद में मैं फिर क्या किधर पैसा है देख के, और 400 और 450 में इधर फर्स्ट टाइम इधर आए। और जो भी हो, इधर नान तुम्बा नोविंद हेल्ती, ನಾವು ಎಷ್ಟು ಒಳ್ಳೆ ಮನೆಯಲ್ಲಿದ್ದೀವಿ, ಏನು ಓದಿದ್ದೀವಿ, ಯಾವ ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂತ ಯೋಚನೆ ಮಾಡ್ತೀವಿ. ಇಷ್ಟು ಸೇವೆ ಎಲ್ಲ ಮಾಡಾದಮೇಲೆ ನಮಗೆ ಯಾವಾಗ ದೇವರು ಒಂದು ಲಾಸ್ಟ್ ಡೇ ಅಂತ ಕೊಟ್ಟಿರ್ತಾರೆ ಗೊತ್ತಿರಲ್ಲ. ಅದು ಗೌರವವಾಗಿ ನಾವು ನಮ್ಮನ್ನು ಯಾರಾದರೂ ಆಗಲಿ ಗೌರವವಾಗಿ ಆ ದಿನ ನೋಡಬೇಕು ಅಂತ ನಾವು ಎಲ್ಲರೂ ಆಸೆ ಪಡ್ತೀವಿ. ಮೇ ಕಿತ್ನ ಗರೀಬ್ ಹೋ ಔರ್ ಕಿತ್ನ ರಿಚ್ ಬಿ ಹೋ, ವಹಿ ಹೇ ಮೇರಾ ಮನ್ ಮೇ ಭಿ, ಆಪ್ಕಾ ಮನ್ ಮೇ ಭಿ ಐಸಾ ಹೈ. ಮೇ ಕಿತ್ನ ಬಡಾ ಬಿಸ್ನೆಸ್ ಮ್ಯಾನ್ ಹೋ, ಹಮಾರಾ ಘರ್ ಮೇ ನಹೀ ಕರ್ತೆ, ಬಾಹರ್ ಹೀ ಕರ್ನಾ ಹೈ, ಕಬ್ರಸ್ತಾನ್ ಮೇ ಹೀ ಕರ್ನಾ ಪಡ್ತಾ ಹೈ. ವೋ ಜಗಾ ಕೈಸಾ ಹೋನಾ ಹೈ, ರೋಡ್ ನಹೀ ಹೈ, ರಾಸ್ತಾ ನಹೀ ಹೈ, ಕಾಂಪೌಂಡ್ ನಹೀ ಹೈ, ಪಾನಿ ನಹೀ ಹೈ, ಐಸಾ ತೋ ಮೇ ಕೈಸಾ ಲೀಡರ್ ಬನ್ ಸಕ್ತಿ ಹೂ. ಯೇ ಮುಜೇ ಅಚ್ಚಾ ನಹೀ ಲಗಾ. अभी ये 30 लाख से भी काम नहीं होगा, कंपाउंड का काम बोल रहा है, कलवर्ट का काम भी बोल रहा है, 30 लाख में रोड भी होना है, 35 लाख्स इसको अभी ग्रांट सैंक्शन होके टेंडर भी होके अभी काम शुरू कर रहा है। जो रोड 750 meters है उसको, वो आगे वाला रोड को हम अभी अभी इसके साथ साथ हम करने के लिए कुछ हम भी प्रोविजन कर रहे हैं, वो भी हम काम करेंगे। कहाँ कहाँ कब्रस्तान है पहले उसको, जो किधर भी हो, वो जा उर्गम पैथ में हो, अशोक नगर में हो, नहीं तो चैंपियन में हो, कब्रस्तान के लिए पानी, रोड और कंपाउंड और लाइट जो भी हो वो प्रायोरिटी में कहीं किधर भी हो हम करने के लिए तैयार है। और दो वादा भी किया हूँ, उर्गम पेट आफ्टर अशोक नगर, अशोक नगर ईदगाह, वो प्रेयर करने के लिए, थोड़ा करने के लिए आपका कमिटी लेटर दिया है, चैंपियन का और उर्गम पेट अशोक नगर का ईदगाह मैदान, वो भी हम थोड़ा टाइम लेके, बकरीद के अंदर नहीं होगा, आप फिर गुस्सा मत करो, बकरीद के अंदर नहीं होगा, हाँ ज़रूर वो पूरा काम जो वादा कर रहा हूँ पूरा काम करेंगे, मगर वो काम करने का टाइम लगता है, वो ज़्यादा वक्त भी लगेगा, इसीलिए हम मीटिंग में आके जो बात करके चले जाएंगे, बाद में आप लोगों को मन में वो नहीं आना चाहिए ना, हम नहीं किया, टाइम लगता है। ಯಾವುದೇ ಒಂದು 5 lakhs ಮೇಲೆ ಇರೋವಂಥ ಯಾವುದೇ ಕೆಲಸನ ಟೆಂಡರ್ ಪ್ರೋಸೆಸ್ ಇಲ್ಲದೆ ಯಾವುದೂ ಎಕ್ಸಿಕ್ಯೂಟ್ ಆಗೋಕ್ಕಾಗಲ್ಲ, ಅದು ಗೌರ್ಮೆಂಟ್ ಪ್ರೊಸೀಜರ್ ಇವಾಗ. ಆದ್ದರಿಂದ ನಾನು ಏನೇನು ಕೆಲಸಗಳು ಇವು ಮಾಡಬೇಕಾಗಿದೆ, ಈ ಗ್ರ್ಯಾಂಟ್ಸ್ ಎಲ್ಲ ಬಂದು ಆಲ್ಮೋಸ್ಟ್ 10 months ಆಗಿದೆ, ಈ ಪ್ರೋಸೆಸ್ ಕಂಪ್ಲೀಟ್ ಆಗೋದು ಈ ಥರ, ಪ್ರೊಸೀಜರ್ಸೇ ಆ ಥರ, ನನಗೆ ಅದರದ್ದು ಆ ಪೇಯ್ನ್ ಗೊತ್ತಿದೆ, ಅದರಿಂದ ಪ್ರತಿಯೊಂದು ಕೂಡ ಫಾಲೋ ಅಪ್ ಮಾಡಬೇಕು ಅಂತಂದ್ಬಿಟ್ಟು ಇವತ್ತು ನಾವು ಅದರದ್ದು ಒಂದು ಎಲ್ಲ ವಿಚಾರನ ತಿಳ್ಕೊಳ್ಳೋವಂಥ ಪ್ರಯತ್ನ ಮಾಡಿಸಿದ್ದೀನಿ, ಇವರಿಗೆಲ್ಲ ಅರ್ಥ ಮಾಡಿಸಿದ್ದೀನಿ. ಯಾರ್ಯಾರು ಕೌನ್ಸಿಲರ್ಸ್ 35 wards ಅಲ್ಲಿ ಮಕ್ಕಳಿಗೆ ಪ್ರಾಮಿಸ್ ಮಾಡಿದ್ದಾರೆ,
ಆ ಮಾತು ಉಳಿಸ್ಕೋಬೇಕು ಅಂತಂದ್ರೆ ಎಲ್ಲರದು ಒಂದು ಕಮಿಟ್ಮೆಂಟ್ ಇರಬೇಕು. ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತಲ್ಲ. ಒಂದು ಅವಕಾಶ ಇದೆ 50-60 crore ಸರಿಯಾದ ರೀತಿ ಯುಟಿಲೈಸ್ ಮಾಡ್ಕೊಂಡ್ರೆ ಅಟ್ ಲೀಸ್ಟ್ 50% ಆಫ್ ದ ಕೆಜಿಎಫ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅವಕಾಶ ಆಗುತ್ತೆ. ಪ್ರತಿ ಸಂದರ್ಭದಲ್ಲೂ ನಾನು ಇವತ್ತು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಕೌನ್ಸಿಲರ್ಸು ತುಂಬ ಒಳ್ಳೆಯವರು, ಸ್ವಲ್ಪ ಕೋಪ ಇರುತ್ತೆ ಬಿಟ್ಟರೆ ಇನ್ ಯಾವುದೇ ರೀತಿ ನಾನು ಅವರಲ್ಲಿ ಬೇಜಾರು ನಾನು ನೋಡಲ್ಲ. ಆದರೆ ಅವ್ರು ಮನ್ಸ್ ಮಾಡಿದ್ರೆ ಒಂದು 6 months ಅಥವಾ 1 year ಈ 50 crore ಅಥವಾ 70 crore ಸರಿಯಾದ ರೀತಿ ಯುಟಿಲೈಸ್ ಮಾಡಿ ಕಾಂಟ್ರಾಕ್ಟರ್ಸ್ ಹತ್ರ ಕೆಲಸ ತಗೊಂಡು ಟೆಂಡರ್ ಪ್ರೋಸೆಸ್ನ ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗೂ ನೀವೇ ಹೇಳ್ತೀರಾ ಈ 1 year ಏನೇನು ಬದಲಾವಣೆ ಆಗಿದೆ ಅಂತಂದ್ಬಿಟ್ಟು. ಅದಾದಮೇಲೆ ನಾವು ಇನ್ನೂ ಕೂಡ ಒಂದು 25-30 lakh ಇದೇ ರೋಡ್ ಡೆವಲಪ್ಮೆಂಟ್ಗೆ ಮತ್ತು ಆ ಕಲ್ವರ್ಟ್ ಡೆವಲಪ್ಮೆಂಟ್ಗೆ ಖಂಡಿತ ನಾನು ಇನ್ನೂ ಸ್ವಲ್ಪ ಅಮೌಂಟ್ನ ಪ್ರೊವಿಷನ್ ಮಾಡ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಹೆಡ್ಡಲ್ಲಿ ಇನ್ನೂ ಸ್ವಲ್ಪ ಅಮೌಂಟ್ನ ನಾನು ಇಡ್ತೀನಿ. ಇಲ್ಲಿ ನೆಕ್ಸ್ಟ್ ಐಮಾಸ್ ಲೈಟ್ ನೀವು ಕೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಇಲ್ಲಿ ಐಮಾಸ್ ಲೈಟ್ ಪ್ರೊವಿಷನ್ ಮಾಡ್ತಾ ಇದ್ದೀನಿ. ಓಕೆನಾ ಕಾನ್ಬಾಯ್? ಹಾಂ, ಹ್ಯಾಪಿಯಾ? ಎಲ್ಲರಿಗೂ ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೂ ನಾನು ತುಂಬ ಜನ ಪರಿಚಯ ಇದ್ದಾರೆ, ಆದರೆ ನಾವು ಯಾವಾಗೂ ಮಾತಾಡಿದ್ದೀವಿ. ನನ್ನ ಕಷ್ಟದ ದಿನಗಳಲ್ಲಿ ನೀವು ತುಂಬ ಜನ ನನ್ನ ಕೈ ಹಿಡಿದಿದ್ದೀರಾ, ನನ್ನ ಜೊತೆ ಹೆಜ್ಜೆ ಹಾಕಿದ್ದೀರಾ, ನನಗೆ ಗೌರವ ಉಳಿಸಿದ್ದೀರಾ. ನಿಮ್ಮೆಲ್ಲರನ್ನೂ ನನ್ನ ಮನಸ್ಸಲ್ಲಿ ನಾನು ಆರಾಧಿಸ್ತೀನಿ, ಗೌರವಿಸ್ತೀನಿ. ಬರುವಂಥ ದಿನಗಳಲ್ಲಿ ನೀವು ತಲೆ ಎತ್ಕೊಂಡು ಹೋಗಬೇಕು, ಆ ರೀತಿನೇ ಕೆಲಸ ಮಾಡ್ತೀನಿ. ಸ್ವಾಗತ. ಸಂಜೀವಿನಿ ಜ್ಞಾನ ಜ್ಯೋತಿ ಗ್ರಾಮ ಪಂಚಾಯತಿ ಮಟ್ಟದ ಮಹಿಳಾ ಒಕ್ಕೂಟ ರೆಡ್ಕಾಮದೇನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಭಾಷಣ ಮಾಡಿದಂತಹ ಮುದ್ದುಮುದ್ದಾಗಿ ಒಳ್ಳೆ ಸ್ವೀಟ್ ಆಗಿ ಎಲ್ರಿಗೂ ಸ್ವಾಗತ ಕೊಟ್ಟಂತಹ ಗಣಿತವರಿಗೆ ವೇದಿಕೆ ಬರೋಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಿದಂತಹ ಎಲ್ಲಾ ಗಣ್ಯರಿಗೆ ಈ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತಾ ಈ ಮೀಟಿಂಗ್ ಅನ್ನು ನಾವು ಕರೆದಿರುವ ಉದ್ದೇಶದ ಬಗ್ಗೆ ಹೇಳುತ್ತೇನೆ. ಏನು ಈ ಉದ್ದೇಶ ಅಂತ ಹೇಳಿದ್ರೆ, ಅಂದ ಒಕ್ಕೂಟ ಅಂದ್ರೆ ಏನು, ನಾವು ಒಕ್ಕೂಟ ಯಾವುದಕ್ಕೋಸ್ಕರ ಮಾಡಿದ್ದೀವಿ, ಸ್ತ್ರೀಶಕ್ತಿ ಸಂಘಗಳ ಒಕ್ಕೂಟವನ್ನು ಯಾವುದಕ್ಕೋಸ್ಕರ ಮಾಡಿದ್ದೇವೆ, ಮತ್ತು ಸಂಜೀವಿನಿ ಸ್ತ್ರೀಶಕ್ತಿ ಸಂಘಗಳಿಗೆ ಏನು ಪ್ರಯೋಜನ ಆಗುತ್ತೆ ಈ ಒಕ್ಕೂಟದಿಂದ, ಯಾವ ಸಹಾಯ ಧನಗಳು ನಮಗೆ ಬರುತ್ತದೆ, ಮತ್ತು ಯಾವ ರೀತಿ ಸಾಲಗಳು ಸಿಗುತ್ತದೆ ನಮಗೆ ಸಂಘಗಳಿಗೆ, ಹೊಸ ಸಂಘಗಳ ರಚನೆ ಬಗ್ಗೆ, ಇದರಲ್ಲಿ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳ ಸಹಾಯದ ಬಗ್ಗೆ, ಯಾವ ಟ್ರೈನಿಂಗ್ಗಳು ಸಿಗುತ್ತೆ ನಮಗೆ, ಅದರ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ಇದರ ಮುಖ್ಯ ಅತಿಥಿಗಳಾದ ಸರ್ ವಿಜಯ್ ಕುಮಾರ್ ಸರ್ ಅವರು ನಮಗೆ ಇದರ ಎಲ್ಲ ಬಗ್ಗೆನೂ ವಿವರಣೆಯಾಗಿ ತಿಳಿಸ್ಕೊಡ್ತಾರೆ. ಅದಕ್ಕೋಸ್ಕರನೇ ಈ ಮೀಟಿಂಗನ್ನು ನಾವು ಕರೆಸಿದ್ದೆವು. ಅದು ಸಾಗಬೇಕಾಗಿತ್ತು. ನಾವು 500 rupees ಬಟ್ ನಿಮ್ಗೆ ನಾವು ಏನೇ ಹೆಲ್ಪ್ ಮಾಡಿದ್ರೆ ಒಗ್ಗೂಟದಿಂದ ನಮಗೆ 100 rupees ಕೊಡಿ, 500 rupees ಕೊಡಿ, ಇಲ್ಲ ಎಲ್ಲರಿಗೂ ಕೊಪ್ಪ ಕೊಡುತ್ತೆ. ಯಾಕಂದ್ರೆ ಸಂಘದ ಪ್ರತಿನಿಧಿ ಏನು ಅನ್ನೋದು ಗೊತ್ತು, ಯಾರೇ ಬಂದು ದುಡ್ಡು ಕೇಳಿದ್ರೆ ಕೊಪ್ಪ ಕೊಡುತ್ತೆ. ಅದಕ್ಕೆ ಅದು ನಾವೇ ಮಾಡಿದ್ದೀವಿ. ನಿಮ್ಗೆ ಏನು ಹೆಲ್ಪ್ ಆಗುತ್ತೋ ಅದನ್ನ ನೇರವಾಗಿ ಬಂದು ಸಂಘದ ಅಧ್ಯಕ್ಷರಾಗಿ ನಿಮ್ಮನ್ನು ಅಧಿಕಾರವಾಗಿ ಕೇಳಿ, ಅದನ್ನ ಮಾಡ್ಕೊಡ್ತೀನಿ. ನನ್ನಿಂದ ಯಾವಾಗಲೂ ಮಿಸ್ಯೂಸ್ ಆದಾಗ ಅಧಿಕಾರಿವಾಗಿ ಬಂದು ನಿಲ್ಸಿ ಕೇಳಿ, ಅಕ್ಕ ಇದು ತಪ್ಪಾಗಿದೆ ನಿಮ್ಮಿಂದ ಅಂತ. ನಾನು ಅದು ತಪ್ಪಾಗಿದೆ ತಿದ್ಕೋತೀನಿ, ಇಲ್ಲ ಅಂದ್ರೆ ಕರೆಕ್ಟ್ ಮಾಡ್ತೀನಿ. ನಾನು ಯಾವುದು ತಪ್ಪಾಡಕ್ಕೆ ಹೋಗೋದಿಲ್ಲ, ನನ್ನ ಅಧಿಕಾರ ನನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಿಲ್ಲ. ಜವಾಬ್ದಾರಿಯಾಗಿ ನಿಮ್ಗೆ ಏನ್ ನಮ್ಮ ಕೈಯಿಂದ ಆಗುತ್ತೋ ಆ ಸರ್ವಿಸ್ನ ನಾನು ಮಾಡ್ಕೊಳ್ತೇನೆ. ಅದಕ್ಕೆ ನಾನು ವಿಶೇಷವಾಗಿ ಎಲ್ಲಾ ಸದಸ್ಯರನ್ನು ಇವತ್ತು ಕರೆಸಿರೋದು ಮೀಟಿಂಗ್ಗೆ. ನಿಮಗೂ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೆ ಅವ್ರ ಹತ್ರ ಕೂಡ ಹೋಗ್ಬಿಟ್ಟು ಕೇಳ್ಬೋದು, ಹಣ ಈ ಥರ ಆಗ್ತಾ ಇದೆ ಏನು ಕೇಳೋಣ, ನನಗೆ ಒಕ್ಕೂಟದಲ್ಲಿ ಕೇಳೋಣ, ಇಲ್ಲ ಅಧ್ಯಕ್ಷರು ಕೇಳೋಣ, ಇಲ್ಲ ಪಂಚಾಯತಿ ಅಧ್ಯಕ್ಷರು ಕೇಳೋಣ ಅಂತ ಹೇಳ್ಬಿಟ್ಟು ನಿಮ್ಮ ವಿಲೇಜ್ ಪ್ರತಿನಿಧಿಗಳನ್ನ ಕೇಳಿ, ಅವ್ರಿಗೂ ಒಂದು ಸಮಾಧಾನ ಆಗುತ್ತೆ. ಓ ನಾನು ನಂಬಿದ್ದಾರೆ ಜನ ಅಂತ. ಆದ್ರಿಂದ ಇದು ವಿಶೇಷವಾಗಿ ನಿಮ್ಗೆ ಹೇಳ್ತಾ ಇರೋದು ಏನು ಅಂದ್ರೆ ನಾನು ರಿಕ್ವೆಸ್ಟ್, ಯಾವುದೇ ವಿಷಯ ಬಂದ್ರೆ ನೇರವಾಗಿ ಬಂದು ಕೇಳಿ ಅಂತ ಹೇಳ್ತಾ ಇದ್ದೀನಿ. ಕೆಲವು ಕಾರಣಗಳಿಂದ ವಿಜಯನ ಸಾರ್ ಅವ್ರು ಹೇಳಿದ್ದು ಅದನ್ನ ನಾವೇ ಸ್ವಲ್ಪ ತಡೆಯನ್ನ ಮಾಡಿದ್ವಿ, ಮತ್ತೆ ಆ ಸದಸ್ಯರ ಗಮನ ಕೊಡ್ಬೇಕಂತೇಳಿ ನಮ್ಮ CEO ಸಾರ್ ಹೇಳಿದ್ರು. ನಿಮ್ಮ ಸದಸ್ಯರ ಪರವಾಗಿ ಮಹಿಳೆಯರಿಗೆ ಏನು ಗ್ರಾಮ ಪಂಚಾಯತಿಯಲ್ಲಿ ಅನುದಾನ ಬರ್ತದೋ ಅದನ್ನೊಂದು ಮೀಟಿಂಗ್ ಮಾಡಿ ಅಧ್ಯಕ್ಷರ ಹತ್ರ ಬಂದು ಮಾತಾಡಿ ಆ ಸದಸ್ಯರು, ಇವಾಗ ನಾವು ಒಂದು 10 ಸಂಘನ ಸೇರಿಸಿದ್ದೀನಿ, ಕೂಡಗಲ್ಲಲ್ಲಿ 40 ಸೇರಿಸಿದ್ದೀನಿ, ಆ ಸದಸ್ಯರು ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ. ನಿಮ್ಮ ಅಕೌಂಟ್ಗಾಗಲಿ ನಿಮ್ಮ ಬುಕ್ ಪಾಸ್ಪೋರ್ಟ್ಗಾಗಲಿ ಏನಾಗಲಿ ಮಾಡಬೇಕಾದ್ರೆ ನಾನೇ ದುಡ್ಡು ಕೊಡ್ತೀನಿ. ದಯವಿಟ್ಟು ನಮ್ಮ NMR ಅಲ್ಲಿ ಒಳ್ಳೆ ಕಾರ್ಯಕ್ರಮ ಇದೆ, ನಿಮ್ಗೆ ಏನು ಬೇಕೋ ಲೋನ್ ಕೊಡಿಸ್ತೀನಿ, ಅಕೌಂಟ್ಗೆ ನಾನೇ ದುಡ್ಡು ಹಾಕಿ ಮಾಡ್ಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟು ನಮ್ಮ ಲತಾ ಮೇಡಮ್ ಅವರ ಹತ್ರ ಬೈಲೆ ಮಾಡಿಸಿ ಕಳಿಸ್ಕೊಟ್ಟಿದ್ದೀನಿ. ಯಾಕಂದರೆ 30 ವರ್ಷದಿಂದ ಈ ಗ್ರಾಮ ಪಂಚಾಯತ್ ಯಾವುದೋ ಅನುಷ್ಠಾನ ಆಗಿಲ್ಲ,
ನಿಮ್ಮ ಆಶೀರ್ವಾದದಿಂದ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದಿರಾ ಆ ಸದಸ್ಯರು ನಿಮಗೆ ಏನು ಬೇಕು ಅಂತ ಹೇಳಿ ನಾವೆಲ್ಲ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಿ ಮಾತಾಡ್ತೀವಿ ಆ ಊರುಗಳಲ್ಲಿ ಏನೇನು ಬೇಕು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮಗೂ ಮನಸ್ಸಿದೆ ದಯವಿಟ್ಟು ಯಾರೂ ಮಹಿಳೆಯರು ನೋ ತಿನ್ನಬೇಡ್ರಿ ನಿಮ್ಮ ಊರುಗಳಲ್ಲಿ ಬಂದು ಏನು ಕಾರ್ಯಕ್ರಮ ಇದೆ ನಮ್ಮ ಸದಸ್ಯರನ್ನ ಕರ್ಕೊಂಡು ಬಂದು ನಿಮಗೆ ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ ಎರಡು ಮಾತನ್ನ ಅವಕಾಶ ಕೊಟ್ಟದಕ್ಕೆ ಸೇರಿರ್ತಕ್ಕಂತ ಎಲ್ಲ ಸ್ತ್ರೀ ಶಕ್ತಿ ಸಂಘಗಳಿಗೂ ಹಾಗೂ ಈ ಸಂಘದ ಅಧ್ಯಕ್ಷರಿಗೂ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಉಪಾಧ್ಯಕ್ಷರಿಗೂ ಅಧ್ಯಕ್ಷರಿಗೂ ಇವತ್ತು ಈ ಸಂಘ ಅಂದ್ರೆ ಶಾಂತಿ ರಾಧಾಕೃಷ್ಣ ಅವರು ಇಷ್ಟು ದೊಡ್ಡದಾಗಿ ಸಂಘನ ಇಷ್ಟು ಜನ ಸೇರಿಸ್ತೀನಿ ಅಂದ್ರೆ ನಾವು ಒಂದು ಪೆಂಡಲ್ ಬೃಹತ್ ಪೆಂಡಲ್ ಹಾಕಿ ಅಲ್ಲೇ ಬೃಹತ್ವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ ನಮ್ಗೆಲ್ಲ ಒಂದು ಸಣ್ಣ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಹೇಳಿದ್ರು ಆದ್ರೆ ಇಷ್ಟು ಜನ ಬಂದಿದ್ದಾರೆ ಅಂತ ನಮ್ಗೆ ಇಲ್ಲಿ ಜಾಗನೂ ಸ್ವಲ್ಪ ಕಮ್ಮಿ ಆಗಿದೆ ಅದೇ ಇವಾಗ ನಮ್ಮ ಯೋಜನೆಗಳ ಬಗ್ಗೆ ನಮ್ಮ ವಿಜಯ್ ಕುಮಾರ್ ಸರ್ ತುಂಬಾ ಚೆನ್ನಾಗಿ ನಿಮ್ಗೆ ಅರ್ಥ ಆಗೋ ತರ ರೀತಿಯಲ್ಲಿ ಹೇಳಿದ್ದಾರೆ ಇವಾಗ 40 ಜನ ಏನಾದ್ರೂ ಟ್ರೈನಿಂಗ್ ಬರ್ತೀನಿ ಅಂದ್ರೆ ಅದನ್ನ ವ್ಯವಸ್ಥೆ ನಮ್ಮ ಪಂಚಾಯತಿಯಲ್ಲಿ ಬರ್ತೀವಿ ಪಂಚಾಯತಿಯಲ್ಲಿ ಬಂದು ಅಲ್ಲೇ ಟ್ರೈನಿಂಗ್ ಕೊಡ್ತಾರೆ ಇವೆಲ್ಲ ಆನ್ಲೈನ್ ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ 40 ಜನ ನೀವು ಟ್ರೈನಿಂಗ್ ಇಲ್ಲಿ ಮಾಡ್ತೀನಿ ಅಂದ್ರೆ ಪಂಚಾಯತಿಯಲ್ಲಿ ಎಲ್ಲ ವ್ಯವಸ್ಥೆ ಊಟದ ವ್ಯವಸ್ಥೆ ಇರ್ಬೋದು ಎಲ್ಲ ವ್ಯವಸ್ಥೆ ಪಂಚಾಯತಿಯಲ್ಲಿ ಮಾಡ್ತೀವಿ ಇಲ್ಲಿಗೆ ಬಂದು ಟ್ರೈನಿಂಗ್ ಕೊಡ್ತಾರೆ ನಿಮಗೆ ಟೈಲರಿಂಗ್ ಆಗ್ಬೋದು ಬ್ಯೂಟಿ ಪಾರ್ಲರ್ ಆಗ್ಬೋದು ಮಶ್ರೂಮ್ ಇದಾಗ್ಬೋದು ಇನ್ನ ಕೃಷಿ ಇದು ಏನೇನಿದೆಯೋ ಈ ಚಟುವಟಿಕೆಗಳೆಲ್ಲ ಇಲ್ಲೇ ಮಾಡ್ತಾರೆ ಇಲ್ಲಿಗೆ ಬಂದು ಇಲ್ಲಿಗೆ ಕರೆಸ್ತೀವಿ ನಲ್ವತ್ತು ನೀವು ಒಂದೇನಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ ಒಂದು ಪಂಚಾಯತಿಯಲ್ಲೇ ನಾವು ಕಾರ್ಯಕ್ರಮ ಮಾಡಿಸಿ ಇಲ್ಲೇ ಟ್ರೈನಿಂಗ್ ಕೊಡ್ತೀವಿ ಆ ಕೂಲಿನು 309 ರೂಪಾಯಿ ದಿನ ಕೂಲಿನು ಇಲ್ಲೇ ಕೊಡ್ತಾರೆ ಪಂಚಾಯತಿ ಅನುದಾನ ಅಂದ್ರೆ ಅದು ದಿನ ಕೂಲಿ ಕೊಡ್ತಾರೆ ಆ ಕೂಲಿ ಇಲ್ಲೇ ಕೊಡ್ತಾರೆ ನಿಮಗೆ ದಯವಿಟ್ಟು ಯಾರ್ಯಾರಿಗೆ ಇದು ಅವಕಾಶ ಇದೆಯೋ ನಿಮಗೆ ಮಾಡೋ ತರ ತರ ನೀವೇನು ಟ್ರೈನಿಂಗ್ ಮಾಡೋ ತರ ಏನೋ ಇದ್ರೆ ದಯವಿಟ್ಟು ನಿಮ್ಮ ಹೆಸರು ಗಾಯತ್ರಿ ಅವ್ರ ಹತ್ರ ನೋಂದಣಿ ಮಾಡಿ ಇಲ್ಲಿಗೆ ಕೊಡಿ ಪಂಚಾಯತಿ ಕಡೆಯಿಂದ ಎಲ್ಲ ವ್ಯವಸ್ಥೆನೂ ನಾವು ಮಾಡ್ತೀವಿ ಪಂಚಾಯತಿಯಲ್ಲಿ ಏನೇನು ಯೋಜನೆ ಇದೆ ಇವಾಗ ಕುರಿ ಶೆಡ್ ಆಗಲಿ ಹಸು ಶೆಡ್ ಆಗಲಿ ಅವೆಲ್ಲ ನಾವೇ ಕೊಡ್ತಾ ಇದೀವಿ ಪಂಚಾಯತಿ ಕಡೆಯಿಂದ ಕೊಡ್ತಾ ಇದೀವಿ 40 SC ST ಗೆ 43 ಸಾವಿರ ಕೊಡ್ತಾ ಇದೀವಿ ಜನರಲ್ ಅವರಿಗೆ 19 ಸಾವಿರ ಕೊಡ್ತಾ ಇದೀವಿ ಕುರಿ ಶೆಡ್ ಗೆ 65 ಸಾವಿರ ಕೊಡ್ತಾ ಇದೀವಿ ಈ ತರ ಏನಾದ್ರು ಮಾಡಿದ್ರೆ ಸರ್ಕಾರದಿಂದನೂ ಬರುತ್ತೆ ಪಂಚಾಯತಿ ಕಡೆಯಿಂದನೂ ಬರುತ್ತೆ ಲೋನು ನಾವೇ ವ್ಯವಸ್ಥೆ ಮಾಡ್ತೀವಿ ಲೋನ್ ಕೂಡ ಕೆನರಾ ಬ್ಯಾಂಕ್ ಕಡೆಯಿಂದ ಆಗಲಿ ಇನ್ನೊಂದು ಬ್ಯಾಂಕಿಂದ ಕಡೆ ವ್ಯವಸ್ಥೆ ನಾವೇ ಮಾಡ್ತೀವಿ ಅದರಿಂದ ಇದನ್ನ ಎಲ್ಲ ಸದುಪಯೋಗ ಮಾಡ್ತಕ್ಕಂತ ಎಲ್ಲರಿಗೂ ನಾವು ಮನವಿ ಮಾಡ್ಕೊತಾ ಇದೀವಿ ಆರ್ಥಿಕವಾಗಿ ಮುಂದೆ ಬರಬೇಕು ಎಲ್ಲ ಶ್ರೀಶಕ್ತಿ ಸರ್ಕಾರ ಎಷ್ಟು ಅನುಕೂಲ ಮಾಡ್ತಾ ಇದೆ ಇವತ್ತು ಸರ್ಕಾರ ನಂಬ್ತಾ ಇರೋದನ್ನೇ ಶ್ರೀಶಕ್ತಿ ಅವ್ರನ್ನ ಅದರಿಂದ ಉಪಯೋಗ ಮಾಡ್ಕೊಳ್ಳಿ ದಯವಿಟ್ಟು ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಇಲ್ಲೇ ಕೇಳ್ಬೇಕು ಇಲ್ಲೇ ಕೇಳಿದ್ರಿ ಅದನ್ನ ಇಲ್ಲೇ ನಾವು ಸಾಲ್ವ್ ಮಾಡ್ತೀವಿ ಏನೇನಿದೆಯೋ ನಿಮ್ಗೆ ಡೌಟ್ಸ್ ಏನೇನಿದೆಯೋ ಅದೆಲ್ಲ ಇಲ್ಲೇ ಹೇಳ್ತೀವಿ ದಯವಿಟ್ಟು ಅದೇನೋ ಡೌಟ್ಸ್ ಇದ್ರೆ ಇಲ್ಲೇ ಕೇಳಿ ಆಮೇಲೆ ಇನ್ನೊಂದು ಇವತ್ತು ಬಿಸಿಳ್ಳಿಯಲ್ಲಿ ಆರೋಗ್ಯ ಕಾರ್ಡ್ ಮಾಡ್ತಾ ಇದ್ದಾರೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲೇ ಮಾಡ್ತಾ ಇದೆ ದಯವಿಟ್ಟು ಆ ಕಾರ್ಡ್ ಎಲ್ಲರೂ ಮಾಡಿಸ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ ಬಿಸಿಳ್ಳಿಯಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಆರೋಗ್ಯ ಕಾರ್ಡ್ ಮಾಡ್ತಾ ಇದ್ದಾರೆ ಪ್ಲೀಸ್ ಆಯುಷ್ಮಾನ್ ಭಾರತ್ ಕಾರ್ಡ್ 5 ಲಕ್ಷವರೆಗೂ ಎಲಿಜಿಬಲ್ ಇದೆ ಅದು ಒಂದು ಒಬ್ಬರಿಗೆ 5 ಲಕ್ಷವರೆಗೂ ಮಾಡ್ಕೋಬೋದು ಅದು ಹಾಸ್ಪಿಟಲ್ ಯಾವ ಪ್ರೈವೇಟ್ ಹಾಸ್ಪಿಟಲ್ ಹೋದ್ರೂ ನಿಮ್ಗೆ 5 ಲಕ್ಷವರೆಗೂ ಅದು ಅವಕಾಶ ಇದೆ ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಇಬ್ಬರು ಸೇರಿ ಅದು 5 ಲಕ್ಷವರೆಗೂ ಅದನ್ನ ಅನುಕೂಲ ಮಾಡ್ಕೊಂಡಿದ್ದಾರೆ ಅದನ್ನ ದಯವಿಟ್ಟು ಆ ಕಾರ್ಡ್ನ ಪಿಚಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ ಎಲ್ಲರೂ ಮಾಡ್ಕೋಬಹುದು ಎಲ್ಲಾ ಊರಿನವರು ಪಂಚಾಯತಿಯಲ್ಲೂ ಮಾಡ್ತಾ ಇದೀವಿ ಇವತ್ತು ಪಿಚಳ್ಳಿಯಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಎಲ್ಲಾ ಊರಲ್ಲೂ ಪ್ರೋಗ್ರಾಮ್ ಇರುತ್ತೆ ದಯವಿಟ್ಟು ಆರೋಗ್ಯ ಕಾರ್ಡ್ ಮಾತ್ರ ಮಿಸ್ ಮಾಡಬೇಡಿ ಒಬ್ಬರಿಗೆ ಒಂದು ವರ್ಷಕ್ಕೆ 5 ಲಕ್ಷ ರೂಪಾಯಿ ಅನುದಾನ ಕೊಡ್ತಾರೆ ಸರ್ಕಾರದಿಂದ ಒಬ್ಬರಿಗೆ 4 ಜನ ಇದ್ರೆ 20 ಲಕ್ಷವರೆಗೂ ನಾವು ಕ್ಲೈಮ್ ಮಾಡಬಹುದು ಆ ಕಾರ್ಡ್ ಅನ್ನ ತಪ್ಪದೇ ಮಾಡ್ಕೊಳ್ಳಿ ಪಂಚಾಯತಿಯಲ್ಲೇ ಮಾಡ್ತೀವಿ ಇಲ್ಲೂ ಮಾಡ್ತೀವಿ ಪಿಚಳ್ಳಿಯಲ್ಲಿ ಇವತ್ತು ಕ್ಯಾಂಪ್ ಹಾಕಿದ್ದಾರೆ ಮತ್ತೆ ಎಲ್ಲ ಊರಲ್ಲೂ ಕ್ಯಾಂಪ್ ಹಾಕ್ತಾರೆ ನಿಮ್ಗೆ ಏನಾದ್ರು ಇದ್ರೆ ಪಂಚಾಯತಿ ಬನ್ನಿ ಅಲ್ಲೇ ಮಾಡ್ಕೊಡ್ತೀವಿ ಆರೋಗ್ಯ ಕಾರ್ಡ್ ಆಯುಷ್ಮಾನ್ ಭಾರತ್ ಕಾರ್ಡ್ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಸಂಜೀವಿನಿ ಜ್ಞಾನ ಜ್ಯೋತಿ ಮಹಿಳಾ ಒಕ್ಕೂಟದ ಮಾಸಿಕ ಸಭೆ ಹಮ್ಮಿಕೊಂಡಿದ್ದಾರೆ ಈ ಸಭೆನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ ಮಾಲತಿ ರಾಧಾಕೃಷ್ಣ ಅವರು ಅವರಿಗೆ ನಮ್ಮ ತಾಲೂಕು ಪಂಚಾಯತಿ ಎನ್ಆರ್ಎಂ ಘಟಕದ ಪರವಾಗಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ ನಾವು ಕೆಜಿಎಫ್ ತಾಲೂಕಲ್ಲಿ ಪ್ರಥಮವಾಗಿ ಈ ಥರ ಸಭೆನ ಇದೇ ಫಸ್ಟ್ ನೋಡ್ತಾ ಇರೋದು ಕೆಜಿಎಫ್ ತಾಲೂಕಿಗೆ ಬಂದು ನಾನು ಸುಮಾರು 1-3 ತಿಂಗಳಾಯಿತು ನಾನು ಕೋಲಾರ ತಾಲೂಕಲ್ಲಿ ತಾಲೂಕು ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೆ
ಸೊ ಕೋಲಾರ ತಾಲೂಕಿಂದ ಕೆಜಿಎಫ್ ತಾಲೂಕು ಬರಬೇಕಾದ್ರೆ ಕೆಜಿಎಫ್ ತಾಲೂಕಲ್ಲಿ ಏನು ಫೋಕಸ್ ಇಲ್ಲ ಅಂತ ನಮ್ಗೆ ಹಾಕಿದ್ರು. ಸೊ ಕೆಜಿಎಫ್ ತಾಲೂಕು ನಾವು ಬಂದ ಮೇಲೆ ಈ ಥರ ಎಲ್ಲರೂ ಫೋಕಸ್ ಮಾಡಿ ಕೆಲಸಗಳು ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲಿಗೆ ವೇದಿಕೆ ಮೇಲೆ ಇರುವಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಗೆ ನಮ್ಮ ಒಕ್ಕೂಟದ ಪದಾಧಿಕಾರಿಗಳಿಗೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನೀವು ಇವತ್ತೆಲ್ಲ ನಿಮ್ಮ ಕೆಲಸಗಳನ್ನ ಬಿಟ್ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ನೀವು ಬಂದು ಹಾಜರಾಗಿದ್ದೀರಿ. ನಿಮಗೂ ಅಷ್ಟೇ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಘಟ್ಕಾಮದನಹಳ್ಳಿ ಪಂಚಾಯಿತಿ ಬಗ್ಗೆ ನಾನು ಹೇಳ್ತೀನಿ. ಘಟ್ಕಾಮದನಹಳ್ಳಿ ಪಂಚಾಯಿತಿನಲ್ಲಿ ನಮ್ಮ ಎನ್ ಆರ್ ಎಂ ಯೋಜನೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನ ಒಂದು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿಟ್ಬಿಟ್ಟಿದ್ರು ಇಲ್ಲಿ ನಮ್ಮ ಜಿಲ್ಲಾ ಪಂಚಾಯಿತಿಯಲ್ಲಿ, ತಾಲೂಕು ಪಂಚಾಯಿತಿನಲ್ಲಿ. ಯಾಕೆ ಅಂದ್ರೆ ನಿಮ್ಮಲ್ಲಿ ಏನು ವೈಮನಸ್ಸಿತ್ತು ನನಗೆ ಗೊತ್ತಿಲ್ಲ, ರಾಜಕೀಯನೋ ಅಥವಾ ಬೇರೆ ಏನಿತ್ತೋ ಗೊತ್ತಿಲ್ಲ. ನಿಮ್ಮ ಪಂಚಾಯಿತಿನ ಏನು ಫೋಕಸ್ ಮಾಡಬಾರ್ದು ಅಂತ ಹೇಳಿ ಯಾವುದೇ ಥರ ಅನುದಾನ ಕೊಡೋದಿಲ್ಲ, ಇದನ್ನ ನಮ್ಮ ಎನ್ ಆರ್ ಎಂ ಯೋಜನೆ ಕರಿಬೇಡಿ ಅದಂತೇಳಿ ಸೈಡ್ಗೆ ಇಕ್ಕದ್ರು. ನನಗೂ ಕೆಜಿಎಫ್ ಬರಬೇಕಾದ್ರೆ ಇದೇ ಆದೇಶ ಇತ್ತು ನನಗೂ. ಏನಂತ ಘಟ್ಕಾಮದನಹಳ್ಳಿ ಪಂಚಾಯಿತಿನ ಸ್ವಲ್ಪ ವಿಶೇಷವಾಗಿ ನೋಡಬೇಕು, ಅಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಅದನ್ನು ನೀವು ಯಾವುದೇ ಥರ ನೀವು ನಿರ್ಧಾರ ತಗೋಬಾರ್ದು, ನಮ್ಮ ಗಮನಕ್ಕೆ ಬಂದು ನಿರ್ಧಾರ ತಗೋಬೇಕು ಅಂತೇಳಿ. ಆದರೆ ನಾನು ಇಲ್ಲಿ ಬಂದು ನೋಡಿದಾಗ ಭಾಳ ಒಳ್ಳೆ ಅಧ್ಯಕ್ಷರಿದ್ರು ಮತ್ತು ಭಾಳ ಒಳ್ಳೆ ಕಮಿಟಿ ಇತ್ತು, ಎಲ್ಲ ಸ್ಪಂದನೆ ಮಾಡೋಂಥವ್ರೇ ಇದ್ರು. ಯಾಕೆ ಇಲ್ಲಿ ಸ್ಟಾಪ್ ಆಯಿತು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಾನು ಆಮೇಲೆ ನಮ್ಮ ಇಲ್ಲಿ ಯಾರು ಎಮ್ ಸಿ ಆರ್ ಪಿ ರೌಂಡ್ ಮಾಡಿದಂಥ ನಮ್ಮ ಗಾಯತ್ರಿ ಆಗಿರ್ಬೋದು ಮತ್ತು ಬೇರೆ ಇವರಿದ್ರು ಇವ್ರನ್ನೆಲ್ಲ ಕರೆದು ನಾನು ಮಾತಾಡಿದಾಗ ಇಲ್ಲಿನ ಸಮಸ್ಯೆಗಳ ಬಗ್ಗೆ ತಿಳ್ಕೊಂಡೆ. ಸೊ ಇದೇ ಸಮಸ್ಯೆ ಅಂತ ಅನಿಸಲಿಲ್ಲ ನನಗೆ ಯಾವಾಗ, ಈ ಸಮಸ್ಯೆ ಅಲ್ಲ ಇದನ್ನು ಮಾಡ್ಬೋದು, ಬಟ್ ಇಷ್ಟು ಜನಕ್ಕೆ ಇದು ಅನ್ಯಾಯ ಆಗ್ತಾ ಇದೆಯಲ್ಲ ಅಂತ ನಾನು ವಿಶೇಷವಾದಂಥ ಕಾಳಜಿ ತಗೊಂಡು ಜಿಲ್ಲಾ ಪಂಚಾಯಿತಿ ಸಿ ಇ ಓ ಅವ್ರ ಜೊತೆ ಮತ್ತು ಜಿಲ್ಲಾ ಪಂಚಾಯಿತಿಯ ನಮ್ಮ ಯೋಜನಾ ನಿರ್ದೇಶಕರ ಜೊತೆ ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಇ ಓ ಅವ್ರ ಜೊತೆ ಎಲ್ಲರ ಜೊತೆ ನಾವು ಚರ್ಚೆ ಮಾಡಿ ಈ ಒಂದು ಇದಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ತಗೊಂಡು ನಾವು ಮರುದಿನಾನೇ ನಿಮ್ಮ ಅಧ್ಯಕ್ಷರನ್ನ ಮತ್ತು ನಮ್ಮ ಎಂ ಬಿ ಕೆ ನಮ್ಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುವಂಥ ಗಾಯತ್ರಿ ಅವ್ರನ್ನ ಎಲ್ಲರನ್ನೂ ಕರೆದು ಚರ್ಚೆ ಮಾಡಿ ಈ ಈ ಒಂದು ಒಕ್ಕೂಟನ ಚಾಲನೆ ಕೊಡುವಂಥ ಕೆಲಸನ ಮಾಡಿದ್ವಿ. ಸೊ ಹಾಗಾಗಿ ಈ ಒಕ್ಕೂಟ ಈಗ ಮುಂದೆ ಯಶಸ್ವಿಯಾಗಿ ನಡ್ಕೊಂಡು ಹೋಗಲಿ ಅಂತ ಹೇಳಿ ನಾನು ನನ್ನ ತುಂಬ ಹೃದಯದಂಥ ಧನ್ಯವಾದಗಳನ್ನ ಮತ್ತು ಸ್ವಾಗತವನ್ನು ತಿಳಿಸ್ತಾ ಇದ್ದೀನಿ. ಏಕೆಂದರೆ ಅಂತಂದರೆ ನಿಮ್ಮ ಒಕ್ಕೂಟನ ನಮ್ಮ ಜಿಲ್ಲಾ ಪಂಚಾಯತಿಯವರು ಕಡೆಗಣಿಸಿದ್ರು. ಸೊ ಈ ಒಕ್ಕೂಟ ತಾಲೂಕು ಪಂಚಾಯತಿಗೆ ಮತ್ತು ಜಿಲ್ಲಾ ಪಂಚಾಯತಿಗೆ ಮಾದರಿಯಾಗಿ ನಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಂದು ಆಸೆ. ಹಾಗಾಗಿ ಇವರು ಸಭೆ ಮಾಡಬೇಕು ಅಂತ ಕೇಳಿದಾಗ ನಾನು ಕೋಲಾರ ತಾಲೂಕಲ್ಲೂ ಚಾರ್ಜ್ ಇದ್ದೆ ಮತ್ತು ಕೆಜಿಎಫ್ ತಾಲೂಕಲ್ಲೂ ಚಾರ್ಜ್ ಇದ್ದೆ. ಸೊ ಇವತ್ತು ನನಗೆ ತುಂಬ ಕೆಲಸಗಳಿತ್ತು ಕೋಲಾರ ತಾಲೂಕಲ್ಲಿ, ಆದ್ರೂ ಇವರು ಸಭೆ ಹಮ್ಮಿಕೊಂಡಿದ್ವಿ ಅನ್ನೋದಕ್ಕೆ ನಾನು ಬಂದು ಸಭೆಯಲ್ಲಿ ಒಂದು ಎರಡು ಮಾತು ಮಾತಾಡಬೇಕು ಅಂತ ಹೇಳಿ ಕೋರ್ಕೊಂಡಿದ್ದೀನಿ. ನಾನು ನಮ್ಮ ಎನ್ ಆರ್ ಎಲ್ ಎಂ ಯೋಜನೆ ಬಗ್ಗೆ ನಿಮಗೆ ಒಂದು ಎರಡು ಮಾತನ್ನು ತಿಳಿಸೋ ಅಂತಿದ್ದೀನಿ. ಈಗ ಎನ್ ಆರ್ ಎಲ್ ಎಂ ಯೋಜನೆ ಮತ್ತು ಸಂಜೀವಿನಿ ಅಂತಂದರೆ ಏನಂದರೆ, ಮೊದಲಿಗೆ ನೀವೇನಂದರೆ ಸ್ವಸಹಾಯ ಸಂಘಗಳನ್ನ ನಿಮ್ಮ ಹಳ್ಳಿಯಲ್ಲಿ ಒಂದು ಹಳ್ಳಿಗೆ ಒಂದೋ ಎರಡೋ ಮೂರೋ ನೀವು ಕಟ್ಕೊಂಡಿದ್ದೀವಿ ಸ್ವಸಹಾಯ ಸಂಘಗಳನ್ನ. ನಿಮಗೆ ಯಾರೋ ಪ್ರೈವೇಟ್ ಫೈನಾನ್ಸ್ ಅವರು ಮತ್ತು ಧರ್ಮಸ್ಥಳದವರು ಇವರು ಲೋನ್ ಕೊಡ್ತಾ ಇದ್ರು, ಆ ಲೋನ್ನ ನೀವು ಕಟ್ಟುವಂಥ ಕೆಲಸ ಮಾಡ್ತಾ ಇದ್ವಿ. ಅವ್ರು ಎಷ್ಟು ಕೊಡ್ತಾ ಇದ್ರು ನಿಮಗೆ, ಒಂದು 10,000 20,000 ಒಬ್ಬೊಬ್ರು ಕೊಡ್ತಾ ಇದ್ರೇನು ನನಗೆ ಗೊತ್ತಿಲ್ಲ. ಈಗ ನಮ್ಮ ಯೋಜನೆ ಏನಪ್ಪ ಅಂತಂದರೆ, ಸರ್ಕಾರದ ಉದ್ದೇಶ ಏನಂದರೆ ನಿಮ್ಮ ಎಲ್ಲ ಸ್ವಸಹಾಯ ಸಂಘಗಳನ್ನ ಒಗ್ಗೂಡಿಸಿ ಒಂದು ಒಕ್ಕೂಟ ಅಂತ ಮಾಡಿದ್ದೀವಿ. ಆ ಒಕ್ಕೂಟಕ್ಕೆ ಒಂದು ಹೆಸರನ್ನ ಕೊಟ್ಟಿದ್ವಿ, ಜ್ಞಾನಜ್ಯೋತಿ ಗ್ರಾಮ ಪಂಚಾಯಿತಿ ಮಟ್ಟದ ಮಹಿಳಾ ಒಕ್ಕೂಟ ಅಂತ ಒಂದು ಹೆಸರನ್ನು ಕೊಟ್ಟಿದ್ದೀವಿ. ಈ ಒಕ್ಕೂಟಕ್ಕೆ ಸರ್ಕಾರದಿಂದ ಏನು ಮಾಡ್ತಾರೆ, ಈಗ ನೀವು ಒಂದು 60 ಸಂಘ 70 ಸಂಘ ನೀವು ಒಕ್ಕೂಟದ ಅಡಿಯಲ್ಲಿ ಬಂದಿದ್ರೆ ನಿಮಗೆ ಒಂದು 50-60 ಲಕ್ಷ ಅನುದಾನ ಕೊಡ್ತಾರೆ ಸರ್ಕಾರ. ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ನಡೀತಾ ಇರೋದು, ನಿಮಗೆ ಆ ಅನುದಾನನ ಕೊಡ್ತಾರೆ. ಆ ಅನುದಾನ ಕೊಟ್ಟಾಗ ಏನಾಗ್ತದೆ ಅಂತಂದ್ರೆ, ನಿಮಗೆ ಒಂದು ಸಂಘದಲ್ಲಿ ನೀವು ಏನೋ ಒಂದು ಆರ್ಥಿಕವಾಗಿ ಹಿಂದುಳಿದಿರ್ತೀರಿ, ಹಿಂದುಳಿದಂಥವರು ಒಬ್ಬ ಮಹಿಳೆಗೆ 1.5 ಲಕ್ಷನ ನೀವು ಲೋನ್ ಅಮೌಂಟ್ ಅಂತ ಕೊಡ್ತಾರೆ. ಈ ಲೋನ್ ಅಮೌಂಟ್ಗೆ ಏನಪ್ಪ ಅಂದ್ರೆ ತೀರಾ ಕಡಿಮೆ ಬಡ್ಡಿ ಇರ್ತದೆ, ವಾರ್ಷಿಕವಾಗಿ 8% ಬಡ್ಡಿ ಇರ್ತದೆ, ಇದು ಕಟ್ ಆಫ್ ಇಂಟ್ರೆಸ್ಟ್ ಇರ್ತದೆ, ನೀವು ಅಸಲು ಬಡ್ಡಿನ ಕಟ್ಕೊಂಡು ಹೋಗ್ತಾ ಇರ್ತೀರಿ. ಸೊ ನಿಮಗೆ ಇದು ಭಾಳ ಒಂದು ಯಾವುದೇ ಥರ ಬರ್ಡನ್ ಆಗೋದಿಲ್ಲ. ಇದನ್ನ ನೀವು ಯಶಸ್ವಿಯಾಗಿ ಕಟ್ಕೊಂಡು ಹೋದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಮತ್ತೆ ವಾಪಸ್ ಯಾರು ತಗೊಂಡಿರ್ತಾರೆ ಅವ್ರಿಗೂ ಕೊಡ್ಬೋದು, ಮತ್ತೆ ಹೊಸದಾಗಿರೋರು ಅಲೋವ್ ಮಾಡ್ಕೊಡ್ಬೋದು. ಇದು ಮೊದಲಿಗೆ ಎಸ್ ಸಿ ಫಲಾನುಭವಿಗಳಿಗೆ 1.5 ಲಕ್ಷ ಅಂತಿತ್ತು, ಮತ್ತೆ ಜನರಲ್ ಅವ್ರಿಗೆ 75,000 ಅಂತಿತ್ತು. ಈಗ ಇತ್ತೀಚೆಗೆ ಏನ್ ಮಾಡಿದೆ, ನಮ್ಮ ಸರ್ಕಾರ ಆದೇಶ ಮಾಡಿ ಎಲ್ಲರಿಗೂ ಸರಾಸರಿಯಾಗಿ 1.5 ಲಕ್ಷ ಲೋನ್ನ ಕೊಡ್ಬೋದು ಅಂತ ಆದೇಶ ಮಾಡಿದ್ದಾರೆ. ಅದರಿಂದ ಇದು ಎಲ್ಲರಿಗೂ ಜನರಲ್ ಮತ್ತು ಎಸ್ ಸಿ ಎಸ್ ಟಿ ಎಲ್ಲ ಫಲಾನುಭವಿಗಳಿಗೂ 1.5 ಲಕ್ಷ ಲೋನ್ ಸಿಗ್ತದೆ. ಸೊ ಈ ನೀವು ಲೋನ್ನ ತಗೊಳ್ಳೋದು ಕಟ್ಟೋದು ಇದೊಂದೇ ಅಲ್ಲ ನಮ್ಮ ಒಂದು ಸಂಜೀವಿನಿ ಯೋಜನೆಯಲ್ಲಿ ಇರುವಂತಹ ಒಂದು ವ್ಯವಸ್ಥೆ, ಇದರಲ್ಲಿ ಇನ್ನೂ ಬೇರೆ ಬೇರೆ ಕೆಲಸ ಕಾರ್ಯಗಳಿದ್ದಾವೆ. ಇದ್ರ ಜೊತೆ ನಮಗೆ ನಾವೇನ್ ಮಾಡ್ತೀವಿ, ನಿಮ್ಮ ಮಹಿಳೆಯರಿಗಾಗಿನೇ ಒಂದು ಒಳ್ಳೆ ಟ್ರೈನಿಂಗ್ಸ್ನ ಕೊಡ್ತೀವಿ, ಫ್ರೀ ಆಗಿ ಟ್ರೈನಿಂಗ್. ಒನೇನಹಳ್ಳಿ ಅಂತ ನಮ್ಮ ಕೋಲಾರಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ, ಆರ್ಸೆಟ್ ಅಂತ, ಅದು ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗಾಗಿನೇ ಟ್ರೈನಿಂಗ್ ಕೊಡೋ ಪರ್ಪಸ್ಗಾಗಿನೇ ಆ ಒಂದು ಟ್ರೈನಿಂಗ್ ಸೆಂಟರ್ನ ಓಪನ್ ಆಗಿದೆ. ಸೊ ಆ ಟ್ರೈನಿಂಗ್ ಸೆಂಟರಲ್ಲಿ 42 ಬಗ್ಗೆ ಟ್ರೈನಿಂಗ್ ಸಹ ನಾವು ಕೊಡೋದಿದ್ದೀವಿ. ಇವತ್ತು 25ನೇ ತಾರೀಕು ಇವತ್ತು ಮೇಡಮ್ ಅವರು ಏನು ಇಲ್ಲಿ ಮಾಡಿದಾರಲ್ಲ ಮಶ್ರೂಮ್
ಒಂದು ಘಟಕ ಮಾಡಿದಾರಲ್ಲ ಇದೇ ಟ್ರೈನಿಂಗ್ ಇವತ್ತು ಸ್ಟಾರ್ಟ್ ಆಗಿದೆ ಒರೇನಹಳ್ಳಿಯಲ್ಲಿ 25ನೇ ತಾರೀಕು ಇವತ್ತು ಸ್ಟಾರ್ಟ್ ಆಗಿದೆ ಇದು 10 ದಿವಸ ಟ್ರೈನಿಂಗ್ ನಡೀತದೆ ಈ ಟ್ರೈನಿಂಗ್ ಅಲ್ಲಿ ನಿಮಗೆ ಊಟ ವಸತಿ ಫ್ರೀ ಆಗಿರ್ತದೆ ಮತ್ತೆ ನೀವು ನರೇಗಾ ಅಲ್ಲಿ 100 ದಿವಸ ಮಾನವ ದಿನಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿರೋದಿದ್ರೆ ಆ ತರ ಮಹಿಳೆಯರನ್ನ ಆಯ್ಕೆ ಮಾಡ್ಕೊತೀವಿ ಅವರಿಗೆ ಏನು ಮಾಡ್ತಾರೆ ಒಂದು ದಿವಸಕ್ಕೆ ನರೇಗಾ ಕೂಲಿ ಏನಿದೆ 309 ರೂಪಾಯಿ ಕೂಲಿನ ನಿಮಗೆ ಗೌರವಧನ ಆಗಿ ಕೊಡ್ತಾರೆ ನಿಮಗೆ ಟ್ರೈನಿಂಗ್ ಜೊತೆಗೆ ನಿಮಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡೋದಲ್ದಿರಾ ನಿಮಗೆ ದುಡ್ಡನ್ನು ಕೂಡ ಕೊಡ್ತಾರೆ ಸೊ ಈ ಟ್ರೈನಿಂಗ್ಗಳನ್ನ ನೀವು ಬಹಳ ಚೆನ್ನಾಗಿ ಸದುಪಯೋಗ ಪಡಿಸ್ಕೋಬೇಕು ನಿಮ್ಮ ಪಂಚಾಯತಿಯಿಂದ ಇದುವರೆಗೂ ಯಾರೂ ಒಂದು ಟ್ರೈನಿಂಗ್ ಅಟೆಂಡ್ ಮಾಡಿಲ್ಲ ಅಲ್ವೇನಮ್ಮ ಮಾಡಿದಾರಾ ಯಾರಾದರೂ ಟ್ರೈನಿಂಗ್ ಯಾರಿಗೂ ತಿಳಿಸಿದ್ದೀರಾ ನೀವು ಟ್ರೈನಿಂಗ್ ಬಗ್ಗೆ ತಿಳಿಸಿದ್ದೀರಾ ಮತ್ತೆ ಯಾಕೆ ಯಾರು ಆಸಕ್ತಿ ತೋರಲ್ವಾ ಟ್ರೈನಿಂಗ್ಸ್ ಯಾರು ಮಾಡ್ಕೊಳ್ಳೋದ್ವಾ ಈಗ ನಿಮ್ಮ ಮೇಡಮ್ ನಿಮ್ಮ ಒಕ್ಕೂಟದ ಅಧ್ಯಕ್ಷರು ಒಂದು ಘಟಕ ಮಾಡ್ಕೊಂಡಿದ್ದಾರೆ ಈ ತರ ಏನಾದ್ರು ಅದರಿಂದ ಒಂದು ಆರ್ಥಿಕವಾಗಿ ಅವರು ಲಾಭ ಗಳಿಸಿ ಮುನ್ನೆಲೆಗೆ ಬರ್ತಾ ಇದ್ದಾರೆ ನಿಮಗೂ ಆ ತರ ಟ್ರೈನಿಂಗ್ಸ್ ತಗೊಂಡು ನೀವು ಏನಾದ್ರೂ ಈಗ ಮಸಾಲ ಪುಡಿ ಆಗಿರ್ಬೋದು ಸಾಂಬಾರ್ ಪುಡಿ ಆಗಿರ್ಬೋದು ಉಪ್ಪಿನಕಾಯಿ ಆಗಿರ್ಬೋದು ಮತ್ತೆ ವಿವಿಧ ರೀತಿ ಪ್ಯಾಕಿಂಗ್ ಮಾಡುವಂತವ್ ಈಗ ದೊಡ್ಡ ದೊಡ್ಡ ಮಾಲುಗಳು ಇರ್ತದಲ್ಲ ಆ ಮಾಲುಗಳಲ್ಲಿ ಏನು ಆಹಾರ ಪದಾರ್ಥಗಳು ಇರ್ತದಲ್ಲ ಅದನ್ನ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮುಂದಿನ ದಿನಗಳಲ್ಲಿ ಕೊಡಬೇಕು ಅಂತ ಹೇಳಿ ಒಂದು ಒಪ್ಪಂದ ಆಗಿದೆ ಅದನ್ನ ನೀವು ಪ್ಯಾಕಿಂಗ್ ಮಾಡಿ ಕೊಡ್ಬೇಕು ಅವ್ರಿಗೆ ನೀಟಾಗಿ ಪ್ಯಾಕಿಂಗ್ ಮಾಡಿ ಕೊಡುವಂತ ಅದನ್ನು ಒಂದು ಟ್ರೈನಿಂಗ್ ಕೊಡ್ತಾರೆ ಒನೇನಹಳ್ಳಿ ಆ ಟ್ರೈನಿಂಗ್ ನೀವು ಅಟೆಂಡ್ ಮಾಡಿದ್ರೆ ಆ ಕೆಲಸನ ನಿಮ್ಮ ಸಂಘದವರು ಅಲ್ಲಿ ಮಾರಾಟ ಮಾಡ್ಕೋಬಹುದು ಇಲ್ಲಾಂದ್ರೆ ಅವ್ರು ಯಾರಾದ್ರೂ ಒಂದು ಅಂಗಡಿ ಹಾಕೋಬಹುದು ಅವರೊಂದು ಜೀವನನ ಅಲ್ಲಿ ರೂಪಿಸ್ಕೊಳ್ಳೋದಕ್ಕೆ ಯಾರು ಅತಿ ಬಡವರು ಇರ್ತಾರಲ್ವ ಅವ್ರಿಗೆ ಒಂದು ಅಂಗಡಿ ಹಾಕೊಳ್ಳುವಂತ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ ಸೊ ಹಾಗಾಗಿ ಇದನ್ನ ನೀವು ದಯವಿಟ್ಟು ಬೇಗ ಒಂದು ರಿಕ್ವೆಸ್ಟ್ ಕೊಡಿ ಅವರಿಗೆ ಅದನ್ನ ಬೇಗ ಕಾರ್ಯಗತಗೊಳಿಸುವಂತ ಕೆಲಸ ಆಗ್ಬೇಕು.